ನನ್ನ ಕವನದ ಶೀರ್ಷಿಕೆ ಭವ್ಯ ಅರಮನೆ. ನಾ ಹುಟ್ಟಿದ ನಾಡು ಈ ಪುಣ್ಯಭೂಮಿ ಮೈಸೂರು, ಭವ್ಯ ಅರಮನೆಗಳ ಸುಂದರ ಕಲೆಗಳ ತವರೂರು. ರಾಜಮನೆತನದ ಆಳ್ವಿಕೆಗೆ ಅರಮನೆಯೇ ಸಾಕ್ಷಿ, ಇದುವೇ ಅಂಬಾವಿಲಾಸ ಅರಮನೆಯ ಅಕ್ಷಿ. ನಿರ್ಮಿತವಾಯಿತು ನಾಲ್ವಡಿ ಕೃಷ್ಣರಾಜರ ಕಾಲದಿ, ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ನರ ಕೈಚಳಕದಿ. ವಾಡಿಯರ್ ರಾಜವಂಶಸ್ಥರ ನೆಲೆಯಾಗಿ ನಿಂತಿಹುದು ಚಾಮುಂಡಿ ಬೆಟ್ಟಕ್ಕೆ ಪೂರ್ವಾಭಿಮುಖವಾಗಿ. ವಿವಿಧ ಚಿತ್ತಾರಗಳ ಸೊಬಗಿನ ಈ ಅರಮನೆಯು ಕಣ್ಮನ ತಣಿಸುವ ಅದ್ಭುತ ಚಿತ್ರಕಲೆ. ರಾರಾಜಿಸುತ್ತಿಹುದು ಚಿನ್ನದ ಸಿಂಹಾಸನವು, ದರ್ಬಾರ್ ವೈಭವ ಎಂದೆಂದಿಗೂ ಚಿರವು. ಮೈಸೂರು ಅರಮನೆಯ ರಾಜವಂಶಸ್ಥರು ಇಂದಿಗೂ ತಾಯಿ ಚಾಮುಂಡೇಶ್ವರಿಯ ಪೂಜಿಪರು. ದಸರೆಯ ಸಮಯದಿ ನೆನೆವರು ನವದಿನಗಳು, ಅರಮನೆಯಲ್ಲಿ ನಡೆಯುವುದು ಹಲವು ಪೂಜಾ ಕೈಂಕರ್ಯಗಳು. ಮುಸ್ಸಂಜೆಯ ಶಶಿಯ ಪುನರಾಗಮನದಲ್ಲಿ ವಿಜೃಂಭಿಸುವುದು ಅರಮನೆಯು ಸಹಸ್ರ ದೀಪಾಲಂಕಾರದಲ್ಲಿ. ತೋರುವುದು ಅರಮನೆಯ ವೈಭವದಲ್ಲಿ, ತುಂಬುವುದು ಸಂತಸವನ್ನು ಪ್ರವಾಸಿಗರ ಮೊಗದಲ್ಲಿ. ಅರಮನೆಯ ಮುಂದೆ ನಡೆಯುವುದು ದಸರೆಯ ಪುಷ್ಪಾಲಂಕಾರವು, ಆಕರ್ಷಿಸುವುದು ವಿವಿಧ ಹೂಗಳ ಅಲಂಕಾರವು. ಹೂವಿನಿಂದಲೇ ಮೂಡುವುದು ಹಲವು ವಿನ್ಯಾಸಗಳು, ಇದರೊಂದಿಗೆ ತೆಗೆವರು ಹಲವರು ಸೆಲ್ಫಿಗಳು. ವರ್ಷಕ್ಕೊಮ್ಮೆ ನಡೆಯುವುದು ಅರಮನೆಯ ವಿಶ್ವವಿಖ್ಯಾತ ದಸರೆಯು, ಬಂದು ಸೇರುವರು ವಿಜಯದಶಮಿ ಎಂದು ಸಂಭ್ರಮಿಸಲು ಪ್ರವಾಸಿಗರು. ಇದೇ ನಮ್ಮ ಮೈಸೂರು ಅರಮನೆಯ ವಿಶೇಷತೆಯು, ಇದ ಕಣ್ತುಂಬಿಕೊಂಡ ಜನರೇ ಧನ್ಯರು ಧನ್ಯರು ಧನ್ಯರು. ಅವಕಾಶಕ್ಕಾಗಿ ವಂದನೆಗಳು. ಶೀರ್ಷಿಕೆ ಕುಕ್ಕರಹಳ್ಳಿ ಕೆರೆ, ಕುಕ್ಕನಹಳ್ಳಿ ಕೆರೆ. ಕೂರೋಕೆ ಮಾತ್ರವಲ್ಲ ಕುಕ್ಕರಹಳ್ಳಿ ಕೆರೆ, ಕೂತು ಹಿಂತಿರುಗಿ ನೋಡಲು ಪ್ರೀತಿಯ ಕರೆ. ಹಿಂದೆ ಜುಳು ಜುಳು ಹರಿಯುವ ಜರಿಯೊಂದಿತ್ತು, ಚಂದದ ಬಯಲು ಪಕ್ಕದಿ ಬರಿದಾಗಿತ್ತು. ಪಶು ಪಕ್ಷಿಗಳಿಗೆ ತೃಷೆ ಹಸಿವಿಗಾಸರೆ, ನಸುನಗುತ್ತ ಬಂದವರು ಪ್ರಕೃತಿಯ ಸೆರೆ. ಆಳುವ ಅರಸರಿಗೆ ದಿವಿನಾದ ಯೋಚನೆ, ಜರಿಸುತ್ತ ಏರಿ ಕಟ್ಟುವ ಯೋಜನೆ. ಕಟ್ಟೆಯದು ಭದ್ರವಾಗಿ ನಿಂತಿತು ಸುತ್ತಲೂ, ತಟ್ಟನೆಯ ತುಂಬಿತು ಬಯಲಿಲ್ಲ ಎತ್ತಲು. ಕೆರೆಯಾಯಿತು. ಹೌದಹೌದು, ಕಟ್ಟಿಸಿದವರು ಒಡೆಯರೇ, ಕಲ್ಲ ಒಡೆದವರು ಕಟ್ಟಿದವರು ಯಾರೇ? ಕಟ್ಟಿಸಿದವರು ಒಡೆಯರೇ, ಕಲ್ಲ ಒಡೆದವರು ಕಟ್ಟಿದವರು ಯಾರೇ? ಕೆರೆಯೇರಿ ನಿರ್ಮಿಸಲು ಬಂದವರು ಯಾರು? ಬಯಲ ಬಂದೀಖಾನೆಯ ಕೈದಿಗಳು 100. ಬಯಲ ಬಂದೀಖಾನೆಯ ಕೈದಿಗಳು 100. ದಿನಗೂಲಿ ನೀಡಿ ಮಹಾರಾಜರ ಸರ್ಕಾರ, ಮನ ತುಂಬಿ ಹರಸಿತ್ತು ಕಾಯಕಕ್ಕೆ ಸತ್ಕಾರ. ಸ್ವಇಚ್ಛೆಯಿಂದ ಒಂದು ದಿನದ ಶ್ರಮದಾನ, ಅರಸರಿಗೆ ತಂದಿತ್ತು ಶಾಂತಿ ಸಮಾಧಾನ. ಕನ್ನಂಬಾಡಿ ಆಯಿತಲ್ಲ ಬದುಕಿಗಾಸರೆ, ಕನ್ನಂಬಾಡಿ ಆಯಿತಲ್ಲ ಬದುಕಿಗಾಸರೆ, ಅದು ತನಕ ಆಧಾರ ಕುಕ್ಕರಹಳ್ಳಿ ಕೆರೆ. ಗಂಗೋತ್ರಿ ಮಹಾರಾಜ ವಿದ್ಯಾಲಯ ಸರ್ಕಾರ, ಹೊಣೆಯ ಹೊತ್ತಿವೆ ರಕ್ಷಣೆಗೆ ಆಧಾರ. ಕೆರೆ ನಮ್ಮದೇ ನಮ್ಮವರಿಗೆ ಉಳಿಸೋಣ, ಕೆರೆ ನಮ್ಮದೇ ನಮ್ಮವರಿಗೆ ಉಳಿಸೋಣ. ಹಿರಿಯರ ಕನಸನ್ನು ನನಸಾಗಿಸೋಣ, ಹಿರಿಯರ ಕನಸನ್ನು ನನಸಾಗಿಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಲೋಲಾಕ್ಷಿರವರಿಗೆ ಧನ್ಯವಾದಗಳು. ನನ್ನ ಹೆಸರು ಮುಕ್ತಾ ಪೈ, ಬೆಂಗಳೂರು. ನನ್ನ ಕವನದ ಶೀರ್ಷಿಕೆ ಕನ್ನಡ ನಾಡಿನ ಹೆಮ್ಮೆ, ಮೈಸೂರು ಅರಮನೆ. ಮೈಸೂರು ನಗರದ ಕಿರೀಟವಾಗಿ, ಮೈಸೂರು ನಗರದ ಕಿರೀಟವಾಗಿ, ರಾಜವಂಶದ ಘನತೆಯ ಪ್ರತೀಕವಾಗಿ, ವಾಸ್ತುಶಿಲ್ಪಕ್ಕೆ ಹೆಸರಾಗಿ, ಜನ ಮನ ಸೆಳೆಯುವ ಕಟ್ಟಡವಾಗಿ, ಜನ ಮನ ಸೆಳೆಯುವ ಕಟ್ಟಡವಾಗಿ ನಿಂತಿದೆ ಅರಮನೆ ಪರಂಪರೆಯ ಸಂಕೇತವಾಗಿ, ನಿಂತಿದೆ ಅರಮನೆ ಪರಂಪರೆಯ ಸಂಕೇತವಾಗಿ. ಇತಿಹಾಸ ಪುಟಗಳಲ್ಲಿ ಹೊಳೆಯುವ ಕಿರಣವಾಗಿ, ಹೇಳುತ್ತಿದೆ ಕಲ್ಲು ಕಲ್ಲಿನಲು ಒಡೆಯರ ವಂಶದ ಕಥೆಯಾಗಿ. ದಸರಾ ಅಲಂಕಾರದಲ್ಲಿ ಭೂಮಿಗೆ ಇಳಿಯುತ್ತಿದೆ ಸ್ವರ್ಗವಾಗಿ, ದಸರಾ ಅಲಂಕಾರದಲ್ಲಿ ಭೂಮಿಗೆ ಇಳಿಯುತ್ತಿದೆ ಸ್ವರ್ಗವಾಗಿ. ಪ್ರತಿಯೊಂದು ಗೋಡೆಯು ಸೌಂದರ್ಯಕ್ಕೆ ಸಾಕ್ಷಿಯಾಗಿದೆ,
ಪ್ರತಿಯೊಂದು ಗೋಡೆಯು ಸೌಂದರ್ಯಕ್ಕೆ ಸಾಕ್ಷಿಯಾಗಿದೆ. ರಾಜರ ಆಡಳಿತ ಕಣ್ಣಿಗೆ ಕಟ್ಟುವಂತಿವೆ. ಅಲ್ಲಿರುವ ಸಿಂಹಾಸನಗಳು ಆಳ್ವಿಕೆಯನ್ನು ನೆನಪಿಸುತ್ತವೆ. ಶತಮಾನಗಳ ನೆನಪು ಮರುಕಳಿಸುತ್ತವೆ. ಶತಮಾನಗಳ ನೆನಪು ಮರುಕಳಿಸುತ್ತವೆ. ಆಳಿದ ರಾಜರ ವೈಭವ ಸಾರುತ್ತಿದೆ. ಆಳಿದ ರಾಜರ ವೈಭವ ಸಾರುತ್ತಿದೆ. ಕರ್ನಾಟಕದ ಸಂಸ್ಕೃತಿಯ ಹೆಮ್ಮೆಯಾಗಿದೆ. ಜನಸಾಗರವನ್ನು ಆಕರ್ಷಿಸುತ್ತಿದೆ. ಇಂದಿಗೂ ಮೈಸೂರು ಅರಮನೆ ಜೀವಂತವಾಗಿದೆ. ಇಂದಿಗೂ ಮೈಸೂರು ಅರಮನೆ ಜೀವಂತವಾಗಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಮುಕ್ತಾ ಪೈ ರವರಿಗೆ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮೈಸೂರು ವೀಳ್ಯದೆಲೆ. ಮೈಸೂರು ವೀಳ್ಯದೆಲೆ ಹಸಿರಿನ ನಗೆ ಹೊತ್ತು, ಕಾವೇರಿಯ ಗಾಳಿಯಲ್ಲಿ ಸುಗಂಧವ ಹೊತ್ತು. ಬೆಳಗಿನ ಮಂಜಿನಲ್ಲಿ ಮಿನುಗುವ ಎಲೆ, ಕೈಯಲ್ಲಿ ಹಿಡಿದರೆ ಸಂಪ್ರದಾಯ ನೆನಪಾಗುವುದು ಕ್ಷಣದಲ್ಲೇ. ಮಾತಿಲ್ಲದೆ ಮಾತಾಡುವ ಮೃದು ಎಲೆ, ಸ್ನೇಹದ ಸಂಕೇತವಾಗಿ ತುಟಿಗೇರುವ ವೀಳ್ಯದೆಲೆ. ಹಬ್ಬ ಹರಿದಿನಗಳಲ್ಲಿ ನಿನ್ನದೇ ಸ್ಥಾನ, ಹಳೆ ಕಾಲದ ನೆನಪುಗಳಿಗೆ ಹೊಸ ಪ್ರಾಣ. ಮಲೆನಾಡಿನ ಅಡಿಕೆಯೊಂದಿಗೆ ನಿನ್ನ ಸಮ್ಮಿಲನ, ಕಾಲ ಬದಲಾಗಿದ್ದರೂ ಮರೆತಿಲ್ಲ ನಿನ್ನ ರುಚಿತನ. ಸರಳತೆಯೊಂದಿಗೆ ಅಡಗಿದೆ ಶ್ರೇಷ್ಠತೆ, ಮೈಸೂರು ವೀಳ್ಯದೆಲೆ ನಮ್ಮ ಸಂಸ್ಕೃತಿಯ ನೆಲೆ. ಅವಕಾಶಕ್ಕಾಗಿ ಧನ್ಯವಾದ. ಕವನದ ಶೀರ್ಷಿಕೆ ಮೈಸೂರು ಅರಮನೆ. ಇತಿಹಾಸದ ಸುಗಂಧ ಹೊತ್ತ ಕಲ್ಲು ಗೋಪುರಗಳ ಕನಸು, ಕಾಲದ ಎದೆಯ ಮೇಲೆ ನಿಂತು ಕತೆ ಹೇಳುವ ಮೈಸೂರು ಅರಮನೆ. ಅರಮನೆ ಮಾತ್ರವಲ್ಲ, ಅದು ಅವಿಸ್ಮರಣೀಯ ಅನುಭವದ ನೆಲೆ. ಕಣ್ಮನ ಸೆಳೆದು ಉತ್ಕಟ ಭಾವ ಮಿಡಿದು ಮನಸ್ಸಿಗೊಂದು ಹಬ್ಬ ನೀಡುವ ಬೆಳಕು. ಕರುನಾಡಿನ ಹೆಮ್ಮೆ ಹೆಜ್ಜೆ ಗುರುತು ನಮಿಸುವುದು ಮನ ತಲೆಬಾಗಿಸೋತು. ರಾಜರ ಶೌರ್ಯ, ಕಲೆಯ ವೈಭವ, ಪ್ರತಿಗೆ ಎಟ್ಟಿಗೆಯಲ್ಲೂ ಹಿಯುವುದು ಕತೆಯ ಜೀವ. ದಸರಾ ಬಂದಾಗ ಅರಮನೆ ದೀಪಗಳ ಹೊಳಪಲ್ಲಿ ನಗುವುದು. ಸಾಲಾಗಿ ನಿಲ್ಲುವ ಕಲಾವಿದರು ಸಂಸ್ಕೃತಿ ಉಸಿರು ತುಂಬುವುದು. ಅಂಬಾರಿಯ ಗಂಭೀರ ಹೆಜ್ಜೆ ನಾಡಿನ ಘನತೆಯನ್ನು ಸಾರುವುದು. ವಿನ್ಯಾಸದ ಸೂಕ್ಷ್ಮ ಸೌಂದರ್ಯ ನೋಡುಗರ ಮನ ಮರಳಾಗುವುದು. ನಾಡಿಗೆ ಕಿರೀಟ ಮೈಸೂರು ಅರಮನೆ, ಸಂಸ್ಕೃತಿಯ ಅಗಾಧ ಸಾಗರ, ಕಲೆ ಪಾರಂಪರೆ ಆತ್ಮಗೌರವ. ಮೈಸೂರು ಅರಮನೆ ಒಂದೇ ಆದರೂ ಅರಿಯಲು ಹಿಯುವುದು ಹಲವು ಜಗತ್ತು. ಈ ನಾಡಿಗೆ ನಾಡಿ ಮಿಡಿತದ ನಿಜ ಸಂಪತ್ತು. ಅವಕಾಶಕ್ಕಾಗಿ ಧನ್ಯವಾದಗಳು. ಕವನದ ಶೀರ್ಷಿಕೆ ಮೈಸೂರು ದಸರಾ. ಬಲು ಚಂದ ಮೈಸೂರು ದಸರಾ, ಎಲ್ಲೆಲ್ಲೂ ರಾರಾಜಿಸುತ್ತದೆ ಸಂಭ್ರಮದ ಆತುರ. 9 ದಿನಗಳ ನವದುರ್ಗೆಯರ ಆರಾಧನೆ, 10ನೇ ದಿನದ ಚಾಮುಂಡೇಶ್ವರಿಯ ವೈಭವದ ಮೆರವಣಿಗೆ. ಎಲ್ಲೆಡೆ ಕಂಗೊಳಿಸುತ್ತದೆ ದೀಪಗಳ ಅಲಂಕಾರ, ಅದನ್ನು ನೋಡಲು ಎಲ್ಲರಿಗೂ ಕಾತುರ. ಮೆರೆಯುತ್ತದೆ ಮೈಸೂರು ದಸರಾ, ಎಲ್ಲೂ ಸಿಗದು ಇದಕ್ಕಿಂತ ಅಬ್ಬರ. ನಾಡಿನೆಲ್ಲೆಡೆ ಸಂಸ್ಕೃತಿಯ ಬಿಂಬವನ್ನು ಸಾರುವ ಈ ದಸರಾ, ಬೇರಾವುದು ಸಾಟಿಯಾಗದು ಇದಕ್ಕಿಂತ ವೈಭವದ ಆಡಂಬರ. ಅಂಬಾರಿಯ ಹೊತ್ತು ಸಾಗುವ ಗಜರಾಜನ ಗಾಂಭೀರ್ಯ, ಆಕಾಶದ ತಾರೆಗಳಿಗೂ ಭಿನ್ನಾಣದ ವೈಶಾಲ್ಯ. ಅಲಂಕಾರದ ಸೊಗಸನ್ನು ಸೂಸುತ್ತಾ ಮೆರಗನ್ನು ಚೆಲ್ಲುತ್ತದೆ ಎಲ್ಲರ ಮನಸ್ಸಿನತ್ತ. ಪ್ರತಿ ಮನೆಗಳಿಗೂ ಕಣ್ತುಂಬಿಕೊಳ್ಳುವ ಸೊಬಗಿನ ದಸರಾ, ಎಲ್ಲ ಹಿಂದೂಗಳ ಪ್ರಮುಖ ಆಡಂಬರದ ಸಡಗರ. ಸದ್ಗುಣ ಶಕ್ತಿಯನ್ನು ತೋರಿಸುವ ದಸರಾ ಸತ್ಯದ ಸಂಕೇತವಾಗಿದೆ. ಇತಿಹಾಸದ ದಾಖಲೆಯನ್ನು ಹೊತ್ತು ತಂದಿರುವ ಈ ಹಬ್ಬ ಸಂಪ್ರದಾಯದ ನಿಲುವುಗಳನ್ನು ಎಲ್ಲೆಡೆ ಬಿಂಬಿಸುತ್ತದೆ. ಇದೇ ನಮ್ಮ ಮೈಸೂರು ದಸರಾ, ನಾಡಿನೆಲ್ಲೆಡೆ ಆಕರ್ಷಣೆಯ ದಸರಾ, ಸಡಗರ ಸಂಭ್ರಮದ ದಸರಾ, ವಿಜೃಂಭಣೆಯ ದಸರಾ. ಧನ್ಯವಾದಗಳು. ನೀತಾರವರಿಗೆ ಧನ್ಯವಾದಗಳು. ಈಗ ಸೋನಾಕ್ಷಿ. ಕವನದ ಶೀರ್ಷಿಕೆ ಮೈಸೂರು ಮಲ್ಲಿಗೆ. ಹೋ ಮೈಸೂರಿನ ಮಲ್ಲಿಗೆ, ಇದರ ಸುಗಂಧವು ಹರಡುವುದು ಹಳ್ಳಿಗೆ ಡೆಲ್ಲಿಗೆ. ಹೋ ಮೈಸೂರಿನ ಮಲ್ಲಿಗೆ, ಇದರ ಸುಗಂಧವು ಹರಡುವುದು ಹಳ್ಳಿಗೆ ಡೆಲ್ಲಿಗೆ. ನಿನ್ನ ಪರಿಮಳವು ನನ್ನ ಕೈ ಬೀಸಿ ಕರೆಯಿತು, ನಿನ್ನ ಪರಿಮಳವು ನನ್ನ ಕೈ ಬೀಸಿ ಕರೆಯಿತು, ನನ್ನ ಮೆಲ್ಲಗೆ ಮಲ್ಲಿಗೆ. ನಾ ಹೇಗೆ ನಿನ್ನ ಬಿಟ್ಟು ಇರಲಿ ಮಲ್ಲಿಗೆ, ನಾ ಹೇಗೆ ನಿನ್ನ ಬಿಟ್ಟು ಇರಲಿ ಮಲ್ಲಿಗೆ. ನನ್ನ ಮುಡಿಗೇರಿಸುವೆ
ಮೆಲ್ಲಗೆ ಮೆಲ್ಲಗೆ ಮಲ್ಲಿಗೆ. ಸುಗಂಧ ದ್ರವ್ಯಕ್ಕೆ ಬಳಸುವರು ಮಲ್ಲಿಗೆ, ಸುಗಂಧ ದ್ರವ್ಯಕ್ಕೆ ಬಳಸುವರು ಮಲ್ಲಿಗೆ, ಅದರ ಸುಗಂಧವೇ ಹೇಳಲಾಗದು ಮಲ್ಲಿಗೆ, ಅದರ ಸುಗಂಧವು ಹೇಳಲಾಗದು ಮಲ್ಲಿಗೆ. ಮುನಿಸು ಬಂದಾಗ ಸಂಗಾತಿಗೆ ನೀಡುವೆ ಮಲ್ಲಿಗೆ, ಮುನಿಸು ಬಂದಾಗ ಸಂಗಾತಿಗೆ ನೀಡುವೆ ಮಲ್ಲಿಗೆ. ನೀ ನನ್ನ ಕೈ ಸೇರಿದಾಗ ಆಗುವ ಆನಂದವೇ ಹೇಳಲಾಗದು ಮಲ್ಲಿಗೆ, ನೀ ನನ್ನ ಕೈ ಸೇರಿದಾಗ ಆಗುವ ಆನಂದವು ಹೇಳಲಾಗದು ಮಲ್ಲಿಗೆ. ಬಡವರ ಉಡುಗೊರೆ ನೀ ಮಲ್ಲಿಗೆ, ಬಡವರ ಉಡುಗೊರೆ ನೀ ಮಲ್ಲಿಗೆ, ನೀನೇ ಮೈಸೂರ್ ಮಲ್ಲಿಗೆ, ನೀನೇ ಮೈಸೂರ್ ಮಲ್ಲಿಗೆ. ಧನ್ಯವಾದಗಳು. ನಾನು ವಾಚಿಸುವ ಕವನದ ಶೀರ್ಷಿಕೆ ಅಂದದ ಮೈಸೂರು ಮಲ್ಲಿಗೆ. ನೋಡುತ್ತಾ ನಿನ್ನಂದ ನನಗಾಯಿತು ಆನಂದ, ಗಿಡದಲ್ಲಿ ನೋಡುತ್ತಾ ನಿನ್ನ ಅಂದ ನಾ ಮರೆತೆ ನನ್ನಂದ. ಗಿಡದಲ್ಲಿ ಬಳ್ಳಿ ಲತೆಗಳಲ್ಲಿ ಒಂದಾಗಿ ಪುಟ್ಟ ಪುಟ್ಟ ಹಕ್ಕಿಗಳಂತೆ ಮೊಗ್ಗಾಗಿ ನೀನಿರಲು ಸೂರ್ಯನು ಬಾನಲ್ಲಿ ಉದಯಿಸಿ ಹರಳಿದಂತೆ. ನೀನು ಲತೆಯಲ್ಲಿ ಹರಳಿ ಬಿಳಿಯ ಬಾನಾಡಿಯಂತೆ ಕಾಣಲು ಮಲ್ಲಿಗೆ ಮಲ್ಲಿಗೆ ಎಂದು ಚಡಪಡಿಕೆ ಎನ್ನ ಮನದೊಳು. ನಿನ್ನ ಪರಿಮಳವು ನೀ ಎಲ್ಲಿದ್ದರೂ ಬಿಡದಂತೆ ಎನ್ನ ಮನಸ್ಸಿಗೆ ನಿನ್ನ ಸುವಾಸನೆಯು ಬಡಿದಂತೆ. ಎನ್ನ ಮನೆಯಲ್ಲಿ ನಾನು ರಾಣಿ, ನೀನು ಪುಷ್ಪಗಳಿಗೆಲ್ಲ ರಾಣಿ. ಮದುವೆಯ ಹುಡುಗಿಯ ಮುದ್ದಾದ ಮುಡಿಯಲ್ಲಿ ಮಲ್ಲಿಗೆಯ ಜಡೆಯಂತೆ ನೀನು, ನಾನು ಓದಲ್ಲಿ ಬಂದಲ್ಲಿ ನನ್ನ ಮುಡಿಯಲ್ಲಿ ನೀನು. ನಾ ಮೆಚ್ಚಿದೆ, ನಾ ಒಪ್ಪಿದೆ, ನಾ ಹೊಗಳಿದೆ, ನೀ ಮೈಸೂರು ಮಲ್ಲಿಗೆ ಎಂದು, ನೀ ಮೈಸೂರು ಮಲ್ಲಿಗೆ ಎಂದು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮೈಸೂರು ಸಿಲ್ಕ್ ಸೀರೆ. ನಾನು ನೀರೆ ಹುಟ್ಟಿರುವೆ ಮೈಸೂರು ಸಿಲ್ಕ್ ಸೀರೆ, ನಾನು ನೀರೆ ಹುಟ್ಟಿರುವೆ ಮೈಸೂರು ಸಿಲ್ಕ್ ಸೀರೆ. ನೀಲಿ ಹಸಿರು ಕೆಂಪು ಹಳದಿ, ನೀಲಿ ಹಸಿರು ಕೆಂಪು ಹಳದಿ ವಿವಿಧ ರಂಗಿನ ನಡುವೆ ಸೆಳೆಯುವೆ ಎಲ್ಲರ ಮನಸಾರೆ. ಮದುವೆ ಮಂಟಪ ಹಬ್ಬ ಹರಿದಿನಗಳಲ್ಲಿ ಹೆಂಗಳೆಯರ ಜೊತೆಗೆ ನನ್ನದೇ ಕಾರುಬಾರು, ಹೆಂಗಳೆಯರ ಜೊತೆಗೆ ನನ್ನದೇ ಕಾರುಬಾರು. ನನ್ನ ನೋಡಲು ಬರುವರು ಜನ ಸಾಲು ಸಾಲು, ನನ್ನ ನೋಡಲು ಬರುವರು ಜನ ಸಾಲು ಸಾಲು. ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯಗಳೊಡನೆ ನಾನು ಬರುವೆ ಮೆರವಣಿಗೆ, ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯಗಳೊಡನೆ ನಾನು ಬರುವೆ ಮೆರವಣಿಗೆ. ನನ್ನ ನೋಡಲು ಎರಡು ಕಣ್ಣು ಸಾಲದೆ, ನನ್ನ ನೋಡಲು ಎರಡು ಕಣ್ಣು ಸಾಲದೆ. ಮೈಸೂರಿನ ಹೆಮ್ಮೆಯ ಮನೆ ಮೆಚ್ಚಿದ ಮಗಳು ನಾನು, ಮೈಸೂರಿನ ಹೆಮ್ಮೆಯ ಮನೆ ಮೆಚ್ಚಿದ ಮಗಳು ನಾನು. ಮೈಸೂರು ಅರಮನೆಯ ಮಹಾರಾಣಿಯೇ ಸರಿ ನಾನು, ಮೈಸೂರು ಅರಮನೆಯ ಮಹಾರಾಣಿಯೇ ಸರಿ ನಾನು. ನನಗೆ ಸರಿಸಾಟಿ ಬೇರಾರು, ನನಗೆ ಸರಿಸಾಟಿ ಬೇರಾರು. ನಾನು ನೀರೆ ಹುಟ್ಟಿರುವೆ ಮೈಸೂರು ಸಿಲ್ಕ್ ಸೀರೆ, ನಾನು ನೀರೆ ಹುಟ್ಟಿರುವೆ ಮೈಸೂರು ಸಿಲ್ಕ್ ಸೀರೆ. ವಂದನೆಗಳು. ಧನ್ಯವಾದಗಳು. ಈಗ ಕುಮಾರಿ ಸತ್ಯಭಾಮ. ನನ್ನ ಕವನದ ಶೀರ್ಷಿಕೆ ಮೈಸೂರು ಅರಮನೆಯ ವೈಶಿಷ್ಟ್ಯ ಅಂದು ಇಂದು. ಕ್ರಿಸ್ತಶಕ 1897 ಫೆಬ್ರವರಿ 28 ಭಾನುವಾರ ಕ್ರಿಸ್ತಶಕ 1897 ಫೆಬ್ರವರಿ 28 ಭಾನುವಾರ ಯದುವಂಶದ ರಾಜಕುಮಾರಿಯ ವಿಜಯಲಕ್ಷ್ಮಮ್ಮಣಿ ಅವರ ವಿವಾಹ ಸಂದರ್ಭ ಎಂ ಕಾಂತರಾಜಯ್ಯ ಅರಸು ಅವರೊಡನೆ ನಡೆಯುತ್ತಿದ್ದ ಸಂದರ್ಭದೊಳ್ ವಿವಾಹ ಮಂಟಪವೊಂದಕ್ಕೆ ಆಕಸ್ಮಿಕ ಬೆಂಕಿ ಹತ್ತಿತ್ತು. 95 ವರ್ಷಗಳ ಹಳೆಯದಾದಂತ ಸಂಪೂರ್ಣ ಮರದಿಂದಲೇ ಕಟ್ಟಿದ ಜೊತೆಗೆ ಹರಗೂ ಸೇರಿದ್ದಾಗಿದ್ದು ಇಡೀ ಅರಮನೆ ಕಾಂಡವೋನದಂತೆ ಹುರಿದು ಮದುವೆ ಮನೆ ಗೊಂದಲಗೂಡಾಯಿತು. ಆಗ ಕೃಷ್ಣರಾಜ ಒಡೆಯರು 13 ವರ್ಷದ ಬಾಲಕ. ತಾಯಿ ತಂಗಿಯರಿಗೆ ಒಂದು ಅರಮನೆ ಸುಟ್ಟು ಹೋದರೇನಂತೆ ಇಂಥ ದೂರು ಅರಮನೆ ಕಟ್ಟುವ ಭರವಸೆಯ ಸಾಂತ್ವನವ ನೀಡಿದರು. ಸುಟ್ಟು ಹೋದ ಅರಮನೆಯ ಬೂನಾದಿಯ ಮೇಲೆ ಕ್ರಿಸ್ತಶಕ 1897 ಅಕ್ಟೋಬರ್ ತಿಂಗಳಲ್ಲಿ ಹೊಸ ಅರಮನೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನಡೆಸಿ 15 ವರ್ಷಗಳ ಶ್ರಮದ ನಂತರ
ಕ್ರಿಸ್ತಶಕ 1912ರ ಹೊಸ ಭವ್ಯವಾದ ಅರಮನೆ ನಿರ್ಮಾಣಗೊಂಡಿತ್ತು. 47,913 ರೂಪಾಯಿಗಳು. ಈ ಅರಮನೆ ಭವ್ಯವಾದ ಅರಮನೆ ನಿರ್ಮಾಣಗೊಂಡಿತು. ಅಗ್ನಿ ನಿರೋಧಕ ಸಾಧನ ಅಳವಡಿಸಿ ಇಡೀ ವಿಶ್ವದಲ್ಲೇ ಮತ್ತೊಂದು ಅರಮನೆ ಇಲ್ಲವೆಂಬುವಷ್ಟರ ಮಟ್ಟಿಗೆ ಶೋಭಿಸುತ್ತಿರುವ ಈ ಮೈಸೂರಿನ ಅರಮನೆ ಇಂದಿನ ಈ ಸುಂದರ ಅರಮನೆ ನವರಾತ್ರಿ ಸಂದರ್ಭದಲ್ಲಿ ಮಧುವಣಗಿತ್ತಿಯಂತೆ ಸಿಂಗರಿಸಿ ಧರೆಗಿಳಿದ ದೇವಲೋಕದಂತೆ ದೇವೇಂದ್ರನ ಅರಮನೆಯಂತೆ ಅರಮನೆ ಮಿರಮಿರನೆ ಮಿಂಚುತ್ತಾ ಸ್ವರ್ಗದ ಬಾಗಿಲು ತೆರೆದಂತೆ ವೈಭವಗಳೆಲ್ಲವೂ ನೆನಪಿಸುತ್ತಿರಿ. ಮೈಸೂರಿನ ಅರಮನೆ ದಸರಾ ಮಹೋತ್ಸವಕ್ಕೆ 4 ಶತಮಾನಗಳು ಹೆಚ್ಚಿನ ಇತಿಹಾಸವಿದೆ. ಅರಮನೆ ಪ್ರವೇಶಿಸುತ್ತಿದ್ದಂತೆಯೇ ಕಲ್ಪನೆಯು ಗಂಧರ್ವ ಲೋಕವನ್ನು ಹೊಕ್ಕಂತ ಅನುಭವವಾಗುತ್ತದೆ. ಇಡೀ ವಿಶ್ವವೇ ಇತ್ತ ತಿರುಗಿ ನೋಡುವಂತ ವಿಶ್ವವಿಖ್ಯಾತ ಮಹಾ ಅದ್ಭುತ ಐತಿಹಾಸಿಕ ಪರಂಪರೆ ಹಾಗೂ ಸಾಂಸ್ಕೃತಿಕ ಹಿರಿಮೆಯುಂಟು. ಮೈಸೂರು ಸಂಸ್ಥಾನದ ಅರಸರ ಗತ ವೈಭವ ಸಾರಿ ಹೇಳುತ್ತಿದೆ. ಈ ಮೈಸೂರಿನ ಅರಮನೆ ಇಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು ತಮ್ಮೆಲ್ಲರಿಗೆ. ಅಶ್ವಿನಿ ರಾಮಚಂದ್ರ, ನಂತರ ರಂಜನಾ ನಂಜನಗೂಡು. ಕವನದ ಶೀರ್ಷಿಕೆ ನಾಡ ಹಬ್ಬದ ಸಿರಿ. ಸಾಂಸ್ಕೃತಿಕ ಅರಮನೆಗಳ ನಗರ, ಇಲ್ಲಿಹುದು ವೈವಿಧ್ಯತೆಯ ಆಗರ. ಕರುನಾಡಿನ ನಾಡ ಹಬ್ಬ ಬಲು ಸುಂದರ, ಕಡಲಿನಾಚೆಗೂ ಹಬ್ಬಿಹ ಇದರ ಹಂತರ. ರಂಗು ರಂಗಿನ ದೀಪಗಳ ಮಿನುಗು, ಪುಷ್ಪಾಲಂಕಾರ ಸ್ತಬ್ಧ ಚಿತ್ರಗಳ ಸೊಬಗು. ನಾನಾ ಖಾದ್ಯ ಮೇಳಗಳ ಮೆರುಗು, ಎಲ್ಲೆಲ್ಲೂ ನಾಡ ಹಬ್ಬದ್ದೇ ಗುನುಗು, ಎಲ್ಲೆಲ್ಲೂ ನಾಡ ಹಬ್ಬದ್ದೇ ಗುನುಗು. ಕವಿ ಪುಂಗರ ಭಾಷಾ ಪಾಂಡಿತ್ಯ, ಕಣ್ಮನ ಸೆಳೆಯುವ ಲಲನೆಯ ನೃತ್ಯ, ಮೈ ನವಿರೇಳಿಸುವ ಅರಮನೆ ಸಾಂಗತ್ಯ. ಅಡಗಿಹುದು ನಾಡ ಹಬ್ಬದ ಲಾಲಿತ್ಯ, ಅಡಗಿಹುದು ನಾಡ ಹಬ್ಬದ ಲಾಲಿತ್ಯ. ಭುವನೇಶ್ವರಿ ದೇವಿಯ ಔದಾರ್ಯ, ಗಜಪಡೆ ಕಲಾ ತಂಡಗಳ ಗಾಂಭೀರ್ಯ, ಮೈಸೂರ ಚಿತ್ರಕಲೆಗಳ ಚಾತುರ್ಯ. ವರ್ಣನೆಗೂ ಮಿಲುಕದು ನಾಡ ಹಬ್ಬದ ಸೌಂದರ್ಯ, ವರ್ಣನೆಗೂ ಮಿಲುಕದು ನಾಡ ಹಬ್ಬದ ಸೌಂದರ್ಯ. ಅವಕಾಶಕ್ಕಾಗಿ ಧನ್ಯವಾದ. ನಾನು ಮೈಸೂರು ಮಲ್ಲಿಗೆ ಬಗ್ಗೆ ಸಹ ಓದ್ತಾ ಇದ್ದೇನೆ. ಮಲ್ಲಿಗೆ ಕರ್ನಾಟಕದ ಪರಂಪರೆಯ ಸಂಕೇತ. ಮಲ್ಲಿಗೆ ಕರ್ನಾಟಕದ ಪರಂಪರೆಯ ಸಂಕೇತ. ಇದರ ಪರಿಮಳ ಪಸರಿಸಿದೆ ಮೈಸೂರಿನಿಂದ ದಿಲ್ಲಿಗೆ, ಕೊಲ್ಲಿಗೆ, ದೇಶಕ್ಕೆ, ವಿದೇಶಕ್ಕೆ, ಇಡೀ ಪ್ರಪಂಚಕ್ಕೆ. ಅಚ್ಚ ಕನ್ನಡದಲ್ಲಿ ಮಲ್ಲಿಗೆ, ಆಂಗ್ಲ ಭಾಷೆಯಲ್ಲಿ ಜಾಸ್ಮಿನ್. ಜಾಸ್ಮಿನ್ ಎಂದು ಏನೇ ಕರೆದರೂ ಮಲ್ಲಿಗೆ ಮಲ್ಲಿಗೆಯೇ ಗಮಗಮಿಸುವ ಮೈಸೂರು ಮಲ್ಲಿಗೆ. ಆಹಾ ಮೈಸೂರು ಮಲ್ಲಿಗೆ ಎಂದು ನಟಿಸಿದರು ಬಂಗಾರದ ಮನುಷ್ಯ ರಾಜಣ್ಣ, ಇಂಪಾಗಿ ಹಾಡಿದರು PB ಶ್ರೀನಿವಾಸಣ್ಣ. ಮೈಸೂರು ಮಲ್ಲಿಗೆ ಕಂಪ ಕವನದೆ ಪಸರಿಸಿದರು ಕವಿ KS ನ. ಬೆಳ್ಳಿ ತೆರೆಗೆ ತಂದರು ನಾಗಾಭರಣ, ಹೆಣ್ಣನ್ನು ಹೂವಿಗೆ ಹೋಲಿಸಲು ಕವಿಗಣ. ಬಾ ಮಲ್ಲಿಗೆ ಮೆಲ್ಲಿಗೆ ಎಂದರು, ದಂಡ ಮಲ್ಲಿಗೆ ಎಂದರು, ದುಂಡು ಮಲ್ಲಿಗೆ ಎಂದರು, ಸೂಜಿ ಮಲ್ಲಿಗೆ ಎಂದರು, ಜಾಜಿ ಮಲ್ಲಿಗೆ ಎಂದರು. 7 ಸುತ್ತಿನ ಮಲ್ಲಿಗೆ ತೂಕದೋಳು ಎಂದರು, ಏನೇ ಅಂದರು, ಅನ್ನದಿದ್ದರು, ಹೊಗಳಿದರು, ತೆಗಳಿದರು. ಮಲ್ಲಿಗೆ ಹೂವ ಇಷ್ಟಪಡದ ಹೆಣ್ಣು ಇರುವಳೆ ಜಗದಲ್ಲಿ, ಮಲ್ಲಿಗೆ ಹೂವ ಇಷ್ಟಪಡದ ಹೆಣ್ಣು ಇರುವಳೆ ಜಗದಲ್ಲಿ. ಯಾವುದೇ ಸಮಾರಂಭದಲ್ಲೂ ಇರಲೇಬೇಕು ಮಲ್ಲಿಗೆ ಹೂವಿನ ಅಲಂಕಾರ. ರಾಜಕಾರಣಿ ಮಂತ್ರಿಗಳ ಕುತ್ತಿಗೆಗೆ ಬಿದ್ದರೆ ಮಲ್ಲಿಗೆ ಹಾರ, ಮಲ್ಲಿಗೆ ಕಂಪಿಗೆ ಸೋತ ಮಂತ್ರಿವರ್ಯ ಖಂಡಿತ ದಯಪಾಲಿಸುವನು. ಆಯೋಜಕರು ಬೇಡದವರ, ಆಯೋಜಕರು ಬೇಡದವರ. ಹೆಣ್ಣು ಮಕ್ಕಳು ಮೈಸೂರು ಸೀರೆ ಉಟ್ಟರು, ಮುಡಿಯಲ್ಲಿ ದಂಡೆ ಮಲ್ಲಿಗೆ ಇಲ್ಲಿದ್ದರೆ ಹೆಂಗಳೆಯ ಸೌಂದರ್ಯ ಅಪೂರ್ಣ. ಕಚೇರಿಯಿಂದ ಮನೆಗೆ ಹೋಗುವಾಗ ಕೊಂಡೆದರೆ 1 ಮೊಳ ಮಲ್ಲಿಗೆ, ಮೈಸೂರು ಮಲ್ಲಿಗೆ. ಮಲ್ಲಿಗೆ ಗಮಕ್ಕೆ ಹೆಂಡತಿ ತುಟಿಯಲ್ಲಿ ಮೆಲ್ಲಗೆ ಅರಳುವುದು ಒಂದು ಮುಗುಳ್ನಗೆ ನಗೆ ಮಲ್ಲಿಗೆ. ಪ್ರಥಮ ರಾತ್ರಿ ಕೊಠಡಿಯ ಶೃಂಗಾರಕ್ಕೆ ಬೇಕೇ ಬೇಕು ಮಲ್ಲಿಗೆ.
ಅಂದ ಹಾಗೆ ಇಲ್ಲ ಅಷ್ಟೇ, ಮುಂದೆ ಕೇಳಲ್ಲ. ಅಂದ ಹಾಗೆ ಈ ಮಲ್ಲಿಗೆ ಕವನ ಅರ್ಪಣ ನನ್ನ ಮಲ್ಲಿಗೆ. ಈ ಅಂದ ಹಾಗೆ ಈ ಕವನ ಅರ್ಪಣ ಮಲ್ಲಿಗೆ, ದಿನವೂ ಹೂ ಕೊಳ್ಳುವ ಹೂವಾಡಿಗಿತ್ತಿ ಮಲ್ಲಿ ಎಂಬ ಆ ಮಲ್ಲಿಗೆ. ನಮಸ್ಕಾರ. ಇದು ನನಗೆ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ ಸರ್. ಚಪ್ಪಾಳೆ. ಈಗ ರಂಜನಾ ನಂಜನಗೂಡು. ಸರ್ವರಿಗೂ ಶುಭ ಮಧ್ಯಾಹ್ನ. ನನ್ನ ಸಾಂಸ್ಕೃತಿಕ ಕಲಾ ತಂಡದ 13ನೇ ವಾರ್ಷಿಕೋತ್ಸವಕ್ಕೆ ಅಭಿನಂದನ. ನನ್ನ ನಾಮಧೇಯ ರಂಜನಾ. ಸ್ವರಚಿತ ಕವನದ ಶೀರ್ಷಿಕೆ ತಾಯಿ ಚಾಮುಂಡೇಶ್ವರಿ ಕರುಣೆಯಲ್ಲಿ ಬದುಕಿನ ಯಾನ ಸಾಗುತ್ತಿರಲಿ. ಶೀರ್ಷಿಕೆ ಮತ್ತೊಮ್ಮೆ, ತಾಯಿ ಚಾಮುಂಡೇಶ್ವರಿ ಕರುಣೆಯಲ್ಲಿ ಬದುಕಿನ ಯಾನ ಸಾಗುತ್ತಿರಲಿ. ಚಾಮುಂಡಿ ಬೆಟ್ಟವ ಹತ್ತಿ ಮೇಲೇರಿದರೆ ಅಮ್ಮನ ಭವ್ಯ ದರ್ಶನ, ಬೆಟ್ಟದಿಂದ ಮೈಸೂರು ನಗರವ ನೋಡುತ್ತಿರೆ ರೋಮಾಂಚನ. ಬೆಳಗಿನ ಹೊತ್ತಿನಲ್ಲಿ ಸೂರ್ಯನ ಪ್ರಥಮ ಕಿರಣ, ಹಸಿರು ಎಲೆಗಳ ಮೇಲೆ ಬೆಟ್ಟದ ಮೇಲಿಂದ ಜಾರುವ ಕ್ಷಣ. ಹೆಮ್ಮೆಯ ಮೈಸೂರು ನಾಡಿನ ಮಡಿಲಲ್ಲಿ ತಾಯಿ ಚಾಮುಂಡೇಶ್ವರಿ ನೆಲೆಸಿಹಳು ಬೆಟ್ಟದಲ್ಲಿ. ಶಕ್ತಿಯ ಅಧಿದೇವತೆ ತಾಯಿಯ ಕರುಣೆಯಲ್ಲಿ ನಮ್ಮೆಲ್ಲರ ಬದುಕಿನ ಯಾನ ನಿರಂತರ ಸಾಗುತ್ತಿರಲಿ. ಬೆಟ್ಟವು ಧಾರ್ಮಿಕ ಸ್ಥಳದ ಜೊತೆಗೆ ಪ್ರಕೃತಿಯ ಒಡನಾಟದ ಶಾಂತಿಯ ತಾಣ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಒಡೆಯರ ಮನೆತನ. ಒಡೆಯರಲ್ಲಿ ತಾಯಿಯ ಕೃಪೆಯಿಂದ ರಾಜ್ಯ ಸಮೃದ್ಧಿಯಾಗುತ್ತದೆಂಬ ಸದ್ಭಾವನ. ಒಡೆಯರಲ್ಲಿ ತಾಯಿಯ ಕೃಪೆಯಿಂದ ರಾಜ್ಯ ಸಮೃದ್ಧಿಯಾಗುತ್ತದೆಂಬ ಸದ್ಭಾವನ. ನವರಾತ್ರಿ ಹಬ್ಬದಂದು ತಾಯಿಗೆ ವಿಶೇಷ ಪೂಜೆಯ ಸಿಂಚನ. ನವರಾತ್ರಿಯೆಂದು ಗೊಂಬೆ ಕುಳ್ಳಿರಿಸುವುದು ಪ್ರತೀತಿ. ಇದು ನಮ್ಮಯ ನಾಡಿನ ನೈಜತೆಯ ಸಂಸ್ಕೃತಿ. ಈ ಪರಂಪರೆಯು ತಿಳಿಸುತ್ತದೆ ಬದುಕಿಗೆ ನೀತಿ. ನಮಗೆ ಸದಾ ಸಿಗುತ್ತಿರಲಿ ತಾಯಿ ಚಾಮುಂಡೇಶ್ವರಿಯ ಪ್ರೀತಿ. ನಮಗೆ ಸದಾ ಸಿಗುತ್ತಿರಲಿ ತಾಯಿ ಚಾಮುಂಡೇಶ್ವರಿಯ ಪ್ರೀತಿ. ವಿಜಯದಶಮಿ ವಿಜಯದ ಸಂಕೇತವಾಗಿದೆ. ನವರಾತ್ರಿ ಸಂಭ್ರಮ ಮೈಸೂರಿನಲ್ಲಿ ಕಂಗೊಳಿಸುತ್ತದೆ. ಎಲ್ಲೆಡೆ ಬೆಳಕಿನ ಮನೋಹರ ಚಿತ್ತಾರ ಮೂಡಿಸುತ್ತದೆ. ಮೈಸೂರು ದಸರಾ ಪರಂಪರೆಯಾಗಿ ಬೆಳೆದು ಬಂದಿದೆ. ವೈಭವದ ಅರಮನೆ ನಗರಿ ಮೈಸೂರಿನ ದಸರಾ ಮಹೋತ್ಸವ ಬಲು ಮನೋಹರ. ನವರಾತ್ರಿಯಲ್ಲಿ ಮೈಸೂರು ನೋಡಲು ಅತಿ ಸುಂದರ. ನವರಾತ್ರಿಯಲ್ಲಿ ಮೈಸೂರು ನೋಡಲು ಅತಿ ಸುಂದರ. ಸಂಗೀತ ಸುಧೆ ಎಲ್ಲೆಲ್ಲೂ ನೈಜ ಮಧುರ ಸುಮಧುರ. ನವರಾತ್ರಿ ಸಂಭ್ರಮದಿ ನಲಿದಾಡುತ್ತದೆ ಬೆಳಕಿನ ಚಿತ್ತಾರ. ಅವಕಾಶಕ್ಕಾಗಿ ವಂದನ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಗುರು ಹಿರಿಯರಿಗೆ ಮತ್ತು ನನ್ನ ಎಲ್ಲಾ ಕವಿ ಮನಸ್ಸುಗಳಿಗೆ ಶುಭ ಮಧ್ಯಾಹ್ನದ ಶುಭಾಶಯಗಳನ್ನು ಕೋರುತ್ತೇನೆ. ನನ್ನ ಹೆಸರು ಸಲ್ಮಾ ಬಾನು, ಚಾಮರಾಜನಗರ ಜಿಲ್ಲೆ, ಕೌದಹಳ್ಳಿ ಗ್ರಾಮ. ನನ್ನ ಕವನದ ಶೀರ್ಷಿಕೆ ವಿವಿಧತೆಯಲ್ಲಿ ಏಕತೆ ನಮ್ಮ ಮೈಸೂರು. ಸಿಹಿಯಾದ ಪಾಕ ಮೈಸೂರು ಪಾಕ, ಘಮಘಮಿಸುವ ಮಲ್ಲಿಗೆ ಅದೇ ಮೈಸೂರು ಮಲ್ಲಿಗೆ. ಸ್ವರ್ಗವನ್ನೇ ನಾಚಿಸುವ ಅರಮನೆ, ಪ್ರಾಣಿಗಳಿಗೂ ಇಲ್ಲಿ ಸೆರೆಮನೆ. ನಾಡ ಕಾಯುವ ದೇವಿ ಚಾಮುಂಡೇಶ್ವರಿ, ಅದರ ಬುಡದಲ್ಲಿ ನಂದೀಶ್ವರ. ತಾಂಬೂಲಕ್ಕೆ ಮೈಸೂರು ವೀಳ್ಯದೆಲೆ, ಜಗ ಮೆಚ್ಚಿದ್ದು ವಿಶ್ವೇಶ್ವರಯ್ಯನ ತಲೆ. ಕರ್ನಾಟಕದ ಮೊದಲ ಹೆಸರು ಮೈಸೂರು, ಆಳಿದವರು ಕೂಡ ಮೈಸೂರು ಸುಲ್ತಾನ್ ಅರಸರು. ಅಂಬಾರಿ ಹೊತ್ತ ಆನೆಯೇ ಚೆಂದ, ದಸರಾ ಸೊಬಗು ನೋಡಲು ಅಂದವೇ ಆನಂದ. ಅದ್ಭುತ ಮೈಸೂರು KRS ಡ್ಯಾಮ್, ದೇಶದಲ್ಲೇ ಪ್ರಖ್ಯಾತ ಅದರ ನೇಮ್. ವಾಸ್ತುಶಿಲ್ಪಕ್ಕೆ ಮೈಸೂರು ಅರಮನೆ ಸಾಕ್ಷಿ, ನೋಡಲು ಸಾಲದು ಈ ಎರಡು ಅಕ್ಷಿ. ಹೆಣ್ಣು ಮಕ್ಕಳಿಗೆ ಸೀರೆಯೇ ಮೆರುಗು, ಮೈಸೂರು ಸಿಲ್ಕ್ ಸೀರೆ ಇನ್ನೂ ಸೊಬಗು. ಮೈಸೂರನ್ನು ವರ್ಣಿಸಲು ಪದಗಳಿಗೆ ಬರಗಾಲ, ವರ್ಣಿಸದೆ ಹೋದರೆ ನಮಗಿಲ್ಲ ಉಳಿಗಾಲ. ಕರ್ನಾಟಕಕ್ಕೆ ಕಿರೀಟ ಮೈಸೂರು ನಗರ, ಶಿಲ್ಪಗಳಿಗೆ ಇದು ಆಗರ. ಮೈಸೂರು ಸರ್ವಧರ್ಮಗಳ ನೆಲೆಬೀಡು, ಕರ್ನಾಟಕ ಒಂದು ಸರ್ವ ಸುಂದರ ನಾಡು.
ದಸರಾ ನೋಡಲು ಮೈಸೂರಿಗೆ ತೆರಳಿ ಬಾಯಿ ತುಂಬ ಹಾಡಿ ಹೊಗಳಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಕವನದ ಶೀರ್ಷಿಕೆ ಮೈಸೂರಿಗೆ ಮೆರುಗು ತಂದ ಮೈಸೂರು ಪಾಕು. ಮೈಸೂರು ಪಾಕು ನೋಡಿದರೆ ಸಾಕು, ಬಾಯಿ ಚಪ್ಪರಿಸಲೇಬೇಕು, ಹೆಸರು ಕೇಳಿದರೆ ತಿನ್ನಲೇಬೇಕು. ರಾಜ ಮನೆತನದಲ್ಲಿ ಜನಿಸಿದ ಸಿಹಿ ಇದು, ಸಕ್ಕರೆ ಕಡಲೆ ಹಿಟ್ಟು ತುಪ್ಪದ ಸಂಗಮವಿದು. ಬಾನಸಿಗ ಕಾಕನೂರು ಮಾದಪ್ಪನವರ ಕೈ ರುಚಿ ಇದು, ನಾಲ್ವಡಿ ಕೃಷ್ಣರಾಜರಿಟ್ಟ ನಾಮವಿದು. ಮೈಸೂರು ಪಾಕು ನೋಡಲು ಹಂದ, ಸವಿದರೆ ಅದರ ರುಚಿ ನೀಡುವುದು ಬಲು ಆನಂದ. ಮೈಸೂರಿಗೆ ಮೈಸೂರು ಪಾಕೆ ಚಂದ, ಬಾಯಲ್ಲಿಟ್ಟು ಸವಿದರೆ ಮಹಾದಾನಂದ. ಮೈಸೂರಿಗೆ ಮೆರುಗು ತಂದು ಮೆರೆಸಿದ ಮಯೂರಿ, ಬಂಗಾರದ ಬಣ್ಣದ ಸೀರೆ ನುಟ್ಟ ಸಹೋದರಿ, ಸಣ್ಣಗೆ ಕತ್ತರಿಸಿದ ಚೌಕಾಕಾರದ ಮಿನುಗುವ ಸುರ ಸುಂದರಿ. ನಿನ್ನ ಸೌಂದರ್ಯಕ್ಕೆ ಪ್ರತಿಯೊಬ್ಬರ ಬಾಯಲ್ಲಿ ಬರುವುದು ನೀರೂರಿ. ನಿನ್ನ ರುಚಿ ಸವಿದವರು ಮೈ ಮರೆತು, ನಿನ್ನ ಹಂದ ಚಂದದ ರುಚಿಗೆ ಬೆರೆತು, ಮತ್ತಷ್ಟು ಮಗದಷ್ಟು ತಿನ್ನಲೇಬೇಕೆನ್ನುವುದು ಕುಳಿತು. ಇತಿಮಿತಿಯಲ್ಲಿ ತಿಂದರೆ ಆರೋಗ್ಯಕ್ಕೆ ಒಳಿತು. ಧನ್ಯವಾದಗಳು ಅವಕಾಶಕ್ಕಾಗಿ. ಕೊಟ್ಟಿರುವ ವಿಷಯವನ್ನ ಅದ್ಭುತವಾಗಿ ಪ್ರಸ್ತುತಪಡಿಸಿದ ಚಿನ್ನಸ್ವಾಮಿ SH ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಬಸವೇಶ್ S, ನಂತರ ಮುಕ್ತಾ ಪೈ, ನಂತರ GH ಸಂಕಪ್ಪ. ಕವನದ ಶೀರ್ಷಿಕೆ ಮೈಸೂರು ದಸರಾ ನಾಡಹಬ್ಬ. ತಾಯಿ ಚಾಮುಂಡೇಶ್ವರಿ ನೆಲೆಸಿರುವ ನಮ್ಮ ಮೈಸೂರು ನಗರ, ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ನಮ್ಮ ನಾಡಹಬ್ಬ ದಸರಾ. ವಿಶ್ವವಿಖ್ಯಾತ ಜಂಬೂ ಸವಾರಿ ವೀಕ್ಷಣೆ ಮಾಡಲು ಜನ ಕಾತರ, ದೇಶದ ಮೂಲೆ ಮೂಲೆಗಳಿಂದ ಬಂದು ಸೇರುವ ಭಕ್ತ ಸಾಗರ. ನವರಾತ್ರಿ ಹಬ್ಬವು ತಂದಿದೆ ಭಕ್ತರಲ್ಲಿ ಬಲು ಸಂಭ್ರಮ ಸಡಗರ. ವಿದ್ಯುತ್ ಬೆಳಕಿನಿಂದ ಜಗಮಗಿಸುವ ಚಿತ್ತಾರ ವರ್ಣಾಲಂಕಾರ. ನವರಾತ್ರಿ ನವದಿನ ನವನವೀನ ಕಾರ್ಯಕ್ರಮಗಳ ನಿರಂತರ. ಅರಮನೆ ಅಂಗಳದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಾಗರ. ಮನರಂಜನೆಯ ಕಾರ್ಯಕ್ರಮಗಳು ನೋಡಲು ಬಲು ಮನೋಹರ. ಕಲೆ ಸಾಹಿತ್ಯ ಸಂಗೀತ ಸಂಸ್ಕೃತಿ ಸಾರುವ ನಮ್ಮ ಮೈಸೂರು ದಸರಾ, ಯುವ ದಸರಾ, ರೈತ ದಸರಾ ನೋಡುಗರ ಮನಕ್ಕೆ ಬಲು ಸುಂದರ. ರಾಜಮುಖ್ಯ ಬೀದಿಗಳಲ್ಲಿ ಸಾಗುವ ಜಂಬೂ ಸವಾರಿ, ಚಿನ್ನದ ಅಂಬಾರಿಯೊಳಗೆ ರಾಧಾಜಿಸುವಳು ಚಾಮುಂಡೇಶ್ವರಿ. ಶಬ್ದ ಚಿತ್ರ ಕಲಾ ತಂಡಗಳ ಒಳಗೊಂಡ ಮೆರವಣಿಗೆ ಅದ್ದೂರಿ. ಇದೇ ಅಲ್ಲವೇ ನಮ್ಮ ಮೈಸೂರು ದಸರಾದ ಸಂಭ್ರಮದ ವೈಖರಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಈಗ ಮುಕ್ತಾ ಪೈ, ನಂತರ GH ಸಂಕಪ್ಪ, ನಂತರ J ಪ್ರಭಾಶಾಸ್ತ್ರಿ. ನನ್ನ ಕವನದ ಶೀರ್ಷಿಕೆ ಮೈಸೂರು ಪಾಕು. ಓ ನನ್ನ ಕವಿಮಿತ್ರರೇ, ಸವಿಮಿತ್ರರೇ, ಸವಿಮಿತ್ರರೇ, ಕೇಳಿ ಹೇಳುವೆ ನಮ್ಮ ಮೈಸೂರು ಪಾಕು ಕಥೆಯನ್ನು. ನಾಲಿಗೆ ನೀರೂರಿಸುವ, ಬಾಯಿ ಚಪ್ಪರಿಸುವ, ಹಾಗೆ ಬಾಯಿಗಿಟ್ಟರೆ ಕರೆಗೇ ಹೋಗುವ, ಹೆಸರು ಕಿವಿಗೆ ಬಿದ್ದೊಡನೆ ಒಂಚೂರೂ ಸವಿದೆ ಬರಲು ಎದ್ದೀಳಿಸುವ ಈ ಸಿಹಿಯ ಮಹಿಮೆಯನ್ನು. ಒಮ್ಮೆ ಮೈಸೂರು ಅರಮನೆಯ ಬಾಣಸಿಗ ಕಾಕಾಸುರ ಮಾದಪ್ಪನವರು ನಮ್ಮ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಹೊಸ ಸಿಹಿ ಮಾಡಿ ಬಡಿಸಲು ಅಂಬಲಿಸಿದರು. ತಲೆಯಲ್ಲಿ ಹೊಳೆಯಿತು ಕಡಲೆ ಹಿಟ್ಟು, ಶುದ್ಧ ತುಪ್ಪ, ಸಕ್ಕರೆ ಪಾಕದಲ್ಲಿ ಮಾಡಿಯೇ ಬಿಟ್ಟರು ಹೊಸ ತಾಜಾ ರಾಜಸಿಹಿ. ಬಹು ನಿಷ್ಠೆಯಿಂದ ಈ ಸಿಹಿಯನ್ನು ನಾಲ್ವಡಿ ರಾಜರಿಗೆ ಬಲು ಆಸೆಯಿಂದ ಒಪ್ಪಿಸಿದರು ಮಾದಪ್ಪನವರು. ಅರಸರು ಆ ಸಿಹಿಯನ್ನು ಬಾಯಿಗೆ ಹಾಕಿದೊಡನೆ ನಾಲಿಗೆಯಲ್ಲೇ ಕರಗಿ ಮುದ ನೀಡಿದಾಗ ಆಹಾ ಆಹಾ ಎಂದು ಬಹುವಾಗಿ ಮೆಚ್ಚಿ, ಮಾದಪ್ಪನವರೇ, ಇದರ ಹೆಸರೇನೆಂದು ಕೇಳಿದರು. ಇದು ನನ್ನದೇ ಕಲ್ಪನೆಯ ಸಿಹಿ ಪಾಕು ಸ್ವಾಮಿ ಎಂದು ಭಿನ್ನವಿಸಿದಾಗ, ಓಹೋ ಓಹೋ, ಇಂಥ ಸಿಹಿ ಪಾಕು ನಮ್ಮ ಅರಮನೆಯ ಹೊಸ ಪಾಕು, ಇದು ಮೈಸೂರು ಪಾಕು ಎಂದೇ ನಾಮಕರಣ ಮಾಡಿಯೇ ಬಿಟ್ಟರು.
ಇದು ನಮ್ಮವರೆಲ್ಲರೂ ಸವಿಯಂತಾಗಲೂ ಹೇಳಿದರು. ಅದುವೇ ಮಾದಪ್ಪನ ಸಂಶೋಧನೆಯ ಮೊದಲ ನಮ್ಮ ಮೈಸೂರು ಪಾಕು. ಶುಭ ಸುದ್ದಿ, ಶುಭ ಕಾರ್ಯ, ಶುಭ ಲಗ್ನ, ಶುಭ ಸಮಾರಂಭಗಳ ಸಿಹಿ ರಾಯಭಾರಿಯೂ ಆಯಿತು. ಎಲ್ಲರ ಮನೆ ಗೆದ್ದಾಯಿತು. ಮುನಿದ ಮನದನ್ನೆಯ ಓಲೈಸುವ ಪ್ರೇಮ ಪಾಕವಾಯಿತು. ಗೆದ್ದವರ ಬಾಯಿಗೆ ಸಿಹಿ ತಿನ್ನಿಸುವ ಸಂಸ್ಕಾರವೂ ಆಯಿತು. ಮೈಸೂರು ಪಾಕು ಬರೀ ಸಿಹಿಯಲ್ಲ, ನಮ್ಮೂರ ಹೆಮ್ಮೆ. ಸಿಹಿ ಹರಸ, ತುಪ್ಪದ ರಾಜ, ರಾಜಭಕ್ಷ ಬಿರುದುಗಳು ಅವುಗಳ ಮುಕುಟ, ಆತಿಥ್ಯದ ಸಂಕೇತ, ನಮ್ಮ ಸಂಸ್ಕೃತಿಯ ಪ್ರತೀಕ. ಹೆಸರಾಗಿದೆ ವಿಶ್ವದ ಬೆಸ್ಟ್ ಸ್ವೀಟ್ ಫುಡ್ ಮೈಸೂರು ಪಾಕು ಎಂಬ ಹೆಗ್ಗಳಿಕೆ. ಜಗಕ್ಕೆ 14ರ ಸ್ಥಾನ ಪಡೆದ ನಮ್ಮ ಮೈಸೂರು ಪಾಕು ಇದು ನಮ್ಮ ಅಸ್ಮಿತೆ. ನನ್ನವ್ವ ಕವಿಗೋಷ್ಠಿಯ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಗಿಸಿವೆ ಈ ಸಿಹಿ ಸವಿ ಗೀತೆಯ ಅವಕಾಶಕ್ಕಾಗಿ ಧನ್ಯವಾದಗಳು. GH ಸಂಕಪ್ಪರವರಿಗೆ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಜೇನುಗೂಡ. ತಂಪಾದ ವಾತಾವರಣ ಕೈ ಬೀಸಿ ಕರೆಯುತ್ತಿದೆ. ಹಿತ ಗಾಳಿ ಮೈಸವರಿ ಕಾಲ್ನಡಿಗೆಗೆ ಆಹ್ವಾನಿಸಿದೆ. ಆಯಾಸ ಮರೆಸುವ ಜಲಕನ್ಯೆ ನೀನು, ಕಂಪನಿಯ ಒರೆಸುವ ಮಾತೃ ಹೃದಯ ನೀನು. ನಿನ್ನ ಬಳಿ ಕುಳಿತು ದುಃಖವನ್ನು ಮಿಡಿದು ಸುರಿಸುತ್ತಿರೆ ಕಣ್ಣೀರ ತೊಡೆದಂತ ತಾಯಿ. ಸಂತಸದಿ ಬೀಗುತ್ತಲಿ ಅಧರವನ್ನು ಬಿರಿಯುತ್ತಲಿ ಕೂಗಿ ವ್ಯಕ್ತಪಡಿಸಿದೆನು ಮುಚ್ಚದೆಯೇ ಬಾಯಿ. ಒಂಟಿಯಾಗಿಹ ಜೀವಕ್ಕೆ ಸಾಂತ್ವನವ ತುಂಬುತ್ತಲಿ ಜಂಟಿಯಾಗುತ್ತಾ ಹೊರೆದೆ ಅಮ್ಮನಲು ಮಮತೆಯಲ್ಲಿ. ಎದೆಗೊಳದ ಒಳಗೆಲ್ಲ ನಿನ್ನದೇ ನೆನಪಿತ್ತು, ರುಧಿರದಲು ಬೆರೆತಿರುವೆ ನೀಡಿ ನೀ ಮುತ್ತು. ಕಾವ್ಯ ಕನ್ನಿಕೆಯು ಕವಿ ಹೃದಯದಲ್ಲಿ ನೀನಾಗಿ ಹರಸಿ ಉದ್ಧರಿಸಿಹೆ ಈ ಧರೆಯ ಜನರ. ಕುಕ್ಕರಹಳ್ಳಿ ಕೆರೆಯೆಂದರೆ ನೆನಪೀವ ಜೇನುಗೂಡ, ಮರೆಯಲುಂಟೆ ಮನವು ನೀನಿತ್ತ ಒಲವ ಗೂಡು. ಸೂರ್ಯೋದಯ ಸೂರ್ಯಾಸ್ತದ ಸೊಬಗು ತೋರಿ ಮೆರೆವೆ, ಸೌಂದರ್ಯದ ಖನಿಯಾಗಿ ರಸುನಗುತ ಕರೆವೆ. ಚಾಮುಂಡಿ ಬೆಟ್ಟವನ್ನು ತೋರಿಸುತ್ತಾ ನಯನಗಳಿಗೆ ಆನಂದವ ಹೂಡುತ್ತಿಹೆ ಅಂಬ ನರನಿಗೆ ಪ್ರತಿಗಳಿಗೆ. ವಿಧ ವಿಧದ ಪಕ್ಷಿಗಳಿಗೆ ತಾಣವನ್ನು ನೀಡಿ ಸಂತಾನ ಅಭಿವೃದ್ಧಿಗೆ ಅವಕಾಶ ಮಾಡಿ ವಿಭಿನ್ನ ಮನಗಳನ್ನು ಸಂತೈಸುವ ಕಣ್ಮಣಿ. ನಿನ್ನ ಹಾರೈಕೆ ಪಡೆದು ನಲಿದ ನಾ ನಿನಗೆ ಋಣಿ. ಮಿರಿ ಮಿರಿ ಮಿಂಚುವ ಮೀನ್ಗಳ ಹೊಳಪಿಗೆ ಹರ್ಷವ ಪಡೆದವರಾರಿಹರು ಹೇಳು. ಸಿರಿ ಜರರಾಶಿಯ ಒಡಲಲ್ಲಿ ತುಂಬಿಹ ಜೀವ ಜಂತುಗಳ ಸ್ಮರಿಸುವರು ಕೇಳು. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಲ್ಪನೆಯ ಕೂಸು ಮೈದಳೆದು ನಿಂತಿತು ಮೈಸೂರಿನ ಹೃದಯ ಭಾಗದಲ್ಲಿ. 1864ರಲ್ಲಿ ನಿರ್ಮಾಣವಾದ ಜಲತಾಣ 900 ಎಕರೆಯ ವಿಸ್ತಾರದಿ ಹರಡಿ ತುಂಬಿಸಿದೆ ಮೈಮನ. ಧನ್ಯವಾದ. ಪಿ ಕಾತ್ಯಾಯನಿರವರಿಗೆ ಧನ್ಯವಾದಗಳು. ಈಗ ಮಲ್ಲಿಕಾರ್ಜುನ್ ಬಿ. ಎಲ್ಲರಿಗೂ ನಮಸ್ಕಾರ. ನನ್ನ ಪರಿಚಯ ಮಲ್ಲಿಕಾರ್ಜುನ, ಕೊಡಗಾಪುರ, ಗುಂಡ್ಲುಪೇಟೆ ತಾಲೂಕು. ನನ್ನ ಕವನದ ಶೀರ್ಷಿಕೆ ಚಾಮುಂಡಿ ಬೆಟ್ಟ. ಮುಂಜಾನೆಯ ಮಂಜಿನೊಡಲಲ್ಲಿ ಮೋಡ ಮುತ್ತಿದ ಶಿಖರದ ಮೇಲೇರುತ್ತಿರೆ ದಣಿವಾಗಿಯೂ ದಣಿವೆಂದೆನಿಸದ ಭಾವ. ಅದೆಂತಹ ಪ್ರಾಕೃತಿಕ ಸಂಗಾತಿ ನೀನು, ಅದೆಷ್ಟು ವೈವಿಧ್ಯಮಯ ವನಸಿರಿ ನಿನದು. ಮೈಸೂರಿಗೆ ಮಮತೆಯ ನೆರಳಾಗಿ ಮಾನುಷ್ಯ ಕುಲದ ಭಕ್ತಿಯ ಗೂಡಾಗಿರುವೆ. ನಂಬಿಕೆಗೆ ದೈವದ ತಾಣವಾಗಿ, ನಾಸ್ತಿಕನಿಗೆ ಪ್ರೇಕ್ಷಣೀಯ ತಾಣವಾಗಿಹೆ. ದುರ್ಬಲತೆಗೆ ಧೈರ್ಯ ನೀಡುವ ದಿವ್ಯ ವೇದಿಕೆಯಾಗಿ ಈರ್ವರಿಗೂ ನೆಮ್ಮದಿಯನ್ನೇ ನೀಡುತ್ತಿಹೆ. ಎತ್ತ ನೋಡಿದರತ್ತತ್ತ ನೋಟಕ್ಕೊಂದೊಂದು ಇತಿಹಾಸವನ್ನಿರಿಸಿಕೊಂಡ ಮಾಯನಿ, ಪರಂಪರೆಯ ಗೂಡಾಗಿ ಕಂಗೊಳಿಸುತ್ತಿಹೆ. ಪದಪುಂಜಕ್ಕೆ ನಿಲುಕದು ನಿನ್ನ ಐತಿಹ್ಯ, ಮತ್ತೇನ ಹೇಳಲಿ ನಾನಿಂದು, ನಿನ್ನ ಹೊಗಳುವುದೇ ಚಾಳಿಯಾಗಿದೆ ನನಗಿಂದು. ಧನ್ಯವಾದಗಳು ಅವಕಾಶಕ್ಕೆ. ನನ್ನ ಕವನದ ಶೀರ್ಷಿಕೆ ವೈಭವದೊಳಗಿನ ಇತಿಹಾಸ.
ಮೈಸೂರು ಅರಮನೆ ವೈಭವದ ಪ್ರತೀಕ, ಇತಿಹಾಸ ಹೇಳುವ ಶಿಲ್ಪದ ರೂಪ, ಒಡೆಯರ್ ಕಲೆ ಸಂಸ್ಕೃತಿಯ ಇತಿಹಾಸ, ಗೋಡೆಗಳಿಗೂ ಜೀವಂತ ಸ್ವರೂಪ, ದಸರಾ ದೀಪಗಳಲ್ಲಿ ಮಿನುಗುವ ಸೌಂದರ್ಯ, ನೋಡಿದ ಮನಕ್ಕೆ ಮರೆಯದ ನೆನಪು. ಮೈಸೂರು ಮುಕುಟ. ದಾನಿಗಳ ದಾನಿ ಜಯಚಾಮರಾಜೇಂದ್ರ ಒಡೆಯರ್ರವರ ದೂರದೃಷ್ಟಿಯಿಂದ ಸಪ್ತಸಾಗರದಾಚೆಯ ದೇಶ ಅಮೆರಿಕದ ಭಾಷಾ ಪ್ರಾವೀಣ್ಯತೆ ಸಂಸ್ಥೆಯ ಪ್ರೇರಣೆಯಿಂದ ಡಾಕ್ಟರ್ ಪಾಲ್ಮರ್ ಅವರ ಮುಖಂಡತ್ವದಲ್ಲಿ ರಂಗತಜ್ಞ ಡಾಕ್ಟರ್ ರತ್ನರವರ ಪಾಲನೆಯಲ್ಲಿ ನಮ್ಮೂರು ಮೈಸೂರಿನಲ್ಲಿ 20ನೇ ಶತಮಾನದಲ್ಲಿ ಉದಯವಾಯಿತೊಂದು ಅದ್ಭುತ ಸಂಸ್ಥೆ. ವಾಕ್ ಶ್ರವಣ ದೋಷವುಳ್ಳ ಅನೇಕ ಪುಟ್ಟ ಪುಟಾಣಿಗಳನ್ನು ಮುಖ್ಯ ವಾಹಿನಿಗೆ ತರುತ್ತಾ ಮಾತಾಪಿತೃಗಳ ವಿಷಣ್ಣ ಪರಿಸ್ಥಿತಿಯನ್ನು ಅಪ್ಯಾಯಮಾನವಾಗಿಸುತ್ತಾ ನವಿರು ಮನಸ್ಸುಗಳ ಆಪ್ತನಾದವನ್ನು ಸಮಾಪ್ತಿಗೊಳಿಸಿ ಅವುಗಳನ್ನು ಅರಳಿಸಿ ದೇದೀಪಮಾನ್ಯವಾಗಿಸಿದ ಸಂಸ್ಥೆ ಇದು. ವಿದ್ಯಾಕಾಶಿ ಮಾನಸ ಗಂಗೋತ್ರಿಯ ಪಂಚವಟಿ ನೈಮಿಷಂ ಆವರಣದಲ್ಲಿ ಸ್ಥಿರವಾಗಿ ಆಡಂಬರ ಜೀವನ ತೊರೆದು ಜನಸೇವೆಗೆ ಕಂಕಣ ತೊಟ್ಟು ಮನೆಯೊಳಗೆ ಬೆಳಗುವ ಜ್ಯೋತಿ ತಾವಾಗಿರುವಿರಿ ಪ್ರಭುವೆ. ಬಡ ಮಕ್ಕಳಿಗೆ ವಿದ್ಯೆಯ ಕೊಟ್ಟು ರೈತರ ಬದುಕಲಿ ಹರುಷದ ಬೀಜವ ಬಿತ್ತಿ ನೊಂದು ಬಳಲಿದವರ ಕಣ್ಣೀರೊರೆಸಿದ ನೀವು ಬಡವರ ಬಂಧು ವಿಭುವೆ. ದಿಕ್ಕೆಟ್ಟವರಿಗೆ ದಿಕ್ಕು ತೋರಿಸಿ ಅವರಿಗೆ ನಿತ್ಯ ಆಶ್ರಯವಿತ್ತು ಸಮಾಜ ಸುಧಾರಣೆಗೈಯುತ ಹೆಣ್ಣು ಮಕ್ಕಳ ಪಾಲಿಗೆ ದೇವರಾದಿರಿ. ಜಾತಿ ಧರ್ಮಗಳಲ್ಲಿ ಸಿಲುಕಿ ಸತ್ತಂತೆ ಬದುಕುತ್ತಿದ್ದವರ ಬಾಳಿಗೆ ನೀವಾದಿರಿ ಆಶಾಕಿರಣವೆಂದೆನಿಸಿ ಸಾಮಾಜಿಕ ಕಾನೂನುಗಳ ಹರಿಕಾರರಾದಿರಿ. ಸಾಮಾಜಿಕ ಕಾನೂನುಗಳ ಹರಿಕಾರರಾದಿರಿ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮೈಸೂರ ಮಲ್ಲಿಗೆ. ಆಹಾ ಮೈಸೂರ ಮಲ್ಲಿಗೆ, ನಿನ್ನ ಪರಿಮಳವ ಸೂಸಿ ಎಲ್ಲೆಡೆಗೆ, ಮನವ ಸೆಳೆಯುತ್ತೆಯಲ್ಲ ನಿನ್ನೆಡೆಗೆ. ಮೈಸೂರು ಮಹಾರಾಜರ ಮನೆ ಅಂಗಳದಿ ಬೆಳೆದು ನಿಂತರೆ ಸೊಬಗನು ಚೆಲ್ಲಿ ವೈಭವದಿ ಆನಂದ ಪಡುವರು ಮನಮಂದಿಯೆಲ್ಲ ಉಲ್ಲಾಸದಿ. ಹಾಲಿನಂತ ಬಿಳುಪಾದ ನಿನ್ನ ಚೆಲುವು, ಸುಗಂಧಭರಿತ ನೀನೊಂದು ಮಲ್ಲಿಗೆ ಹೂವು, ತಾಯಿ ಚಾಮುಂಡೇಶ್ವರಿ ಮುಡಿಯೇರಿ ನಲಿವು. ಹಸಿರು ಗಿಡಗಳ ಮೇಲೆ ಮೊಸರು ಚೆಲ್ಲಿದಂಗೆ, ಹುಣ್ಣಿಮೆಯ ರಾತ್ರಿಯ ಬೆಳದಿಂಗಳ ಬೆಳಕಿನಾಗೆ, ನೀಲಿ ಬಾನಲ್ಲಿ ಮಿರುಗುವ ನಕ್ಷತ್ರಗಳ ಹಾಗೆ. ನಿನ್ನ ಚೆಲುವಿನಿಂದ ಎಂಗಳೆಯರ ತುರುವಿನ ನಭದೊಳು ಕಂಗೊಳಿಸುವ ಚಂದಿರ, ಎರಡು ಕಣ್ಣು ಸಾಲದು ನೋಡಲು ಅವರ ಕೇಶಾಲಂಕಾರ. ಹೊಟ್ಟೆಪಾಡಿಗಾಗಿ ನಿನ್ನ ಬುಟ್ಟಿಯಲ್ಲಿಟ್ಟು ಬಿಸಿಲು ಮಳೆ ಎಣ್ಣದೆ ಬೀದಿ ಬೀದಿ ಸುತ್ತು ಬಿಟ್ಟು ಅವಲಂಬಿತರ ಉದರ ತುಂಬಿಸುವರು ನಿನ್ನ ಮಾರ್ಬಿಟ್ಟು. ಶುಭ ಸಮಾರಂಭಗಳಿಗೂ ನೀನೇ ಬೇಕು, ಅಶುಭ ಕಾರ್ಯಕ್ರಮಕ್ಕೂ ನೀನೇ ಬೇಕು. ನೀ ಇಲ್ಲಿದ್ದರೆ ಅಂದ ಚೆಂದಕ್ಕೆ ಇಲ್ಲ ಬೆಳಕು. ಮಲ್ಲಿಗೆ, ನೀನು ಗಂಡನ ಕರದೊಳಗೆ ಇದ್ದರೆ ಮುನಿಸಿಕೊಂಡ ಹೆಂಡತಿಯು ಮುಖದಲ್ಲಿ ನಗುವಿನ ತೊರೆ, ಅಲೆಯಾಗಿ ಹರಿದು ಬಂದು ಹಪ್ಪಿ ಮುದ್ದಾಡುವಳು ಮನಸಾರೆ. ಮಲ್ಲಿಗೆ, ನೀ ಹೆಣ್ಣಿನ ಮುಡಿಯಲಿದ್ದರೆ ಮುತ್ತೈದೆ ಸ್ಥಾನ, ದೇವಾದಿ ದೇವತೆಗಳ ಚರಣದಲ್ಲಿದ್ದರೆ ಭಕ್ತಿಯ ಸ್ಥಾನ, ಗಣ್ಯರ ಕೊರಳಿನಲ್ಲಿ ಇದ್ದರೆ ಮರ್ಯಾದೆ ಸ್ಥಾನ. ಮಲ್ಲಿಗೆ, ಅಂದು ನಿನ್ನ ಮುಡಿಯಲಿಟ್ಟು ಬರುತ್ತಿದ್ದರೆ ನಾರಿ, ನಯ ವಿನಯದಿಂದ ಕರೆ ಮುಗಿದು ಬಿಡುತ್ತಿದ್ದರು ದಾರಿ. ಇಂದು ನೀನಿಲ್ಲದ ಕೂದಲನ್ನು ಗಾಳಿಗೆ ತೂರಿಸುತ್ತಾ ಬಂದರೆ ಎತ್ಕೊಂಡು ಪರಾರಿ. ಈಗ ಸಲ್ಮಾ ಬಾನು, ನಂತರ ಶ್ರೀ ಮರಿಸ್ವಾಮಿ ಹಂಸ ಗಾನವ, ನಂತರ KV ರಮೇಶ್. ನಾನು ಪ್ರಸ್ತುತಪಡಿಸಿರುವಂಥ ಶೀರ್ಷಿಕೆ ಮಲ್ಲಿಗೆ ಹೊಸದೆ. ಬಾನೆತ್ತರ ಮುಗಿಲೆತ್ತರ ನಡುವೆ ತಂಗಾಳಿ, ಮಿರಮಿರ ಮಿಂಚುವ ಕಿರಣಗಳ ಸುಳಿಯೋಳು, ಬೆಚ್ಚನೆಯ ಉಸಿರಿನೊಳು ಹೊಳೆಯುವ ಪ್ರಕೃತಿ ಮಾತೆಯ ಮಡಿಲಲ್ಲಿ, ಮನೆಗಳ ಚಾವಣಿಯ ಮಣ್ಣಿನ ಬಟ್ಟಲಲ್ಲಿ ಹಸು ಕಂದನಂತೆ ನಸು ನಕ್ಕಿ
ಮೊಳಕೆ ಹೊಡೆದು ಕಂಪ ಸೂಸಿ ಹಸಿರಿನ ಬಾಂಧೆಳೆಯು ಸೊಬಗಿನ ಸಿರಿಯು ಮಡಿಲೆ ಒದ್ದುಕೊಂಡು ಕಂಪಿಸಿ ನರ್ತಿಸಿ ನಲಿಯುವ ಸುಗಂಧಕ್ಕೆ ಎಡೆ ಮಾಡುವ ಈ ಬನವೇ ಮಲ್ಲಿಗೆಯ ಬನವೇ. ಚಿಟ್ಟೆ ಜೇನ ತುಂಬಿಗಳಿಗೆ ಕುಸುಮವಾಗಿ ಸವಿಯಾಗಿ ನೆರಳಾಗಿ ನೆರೆಯಾಗಿ ಹಾಸರೆಯಾಗಿ ಮನದುಂಬಿದ ವನವೇ ಓ ಮಲ್ಲಿಗೆ. ಅಕ್ಕರೆಯ ಸಕ್ಕರೆಯ ಚಂದದ ಸ್ತ್ರೀಯರಿಗೆ ಮುಡಿಯೇರಿದ ಮಲ್ಲಿಗೆ, ನೆರೆ ಹೊರೆಯ ಮನಸ್ಸುಗಳಿಗೆ ಸುಗಂಧ ಬೀರಿದ ಮಲ್ಲಿಗೆ. ಮಧುಮಗಳಿಗೆ ಶೃಂಗಾರ ನೀನಾದೆ ಮಲ್ಲಿಗೆ. ದೇವರ ಗುಡಿಗೆ ಅಲಂಕೃತವಾದೆ ಪ್ರಸಾದವಾದೆ, ಮುಡಿಯಾದೆ ಮಡಿಯಾದೆ ಪಾವನಳಾದೆ ಮಲ್ಲಿಗೆ. ಜನರ ನರನಾಡಿನಲ್ಲಿ ನೀ ಸೆಳೆದ ಹುಟ್ಟಲ್ಲೂ ಸಾವಲು ನೀ ಸಾರ್ಥಕ ಮೆರೆದೆ ಮಲ್ಲಿಗೆ. ದೇಶ ವಿದೇಶಗಳಲ್ಲಿ ನೀ ಪಸರಿಸಿದೆ ವಸಂತ ಮಲ್ಲಿಗೆಯೇ. ಸುಮಧುರ ಜಾಜಿ ಮಲ್ಲಿಗೆ, ಜನಸಾಮಾನ್ಯರಿಗೂ ಸುಲಭವಾಗಿ ಸಿಗುವ ಕಾಕಡ ಮಲ್ಲಿಗೆಯೇ. ಎಂದೆಂದಿಗೂ ಜನ ಮನದಲ್ಲಿ ದಶಕಗಳಿಂದಲೂ ಮನೆ ಮಾತಾದ ನೀ ದುಂಡು ಮಲ್ಲಿಗೆ, ನಮ್ಮ ನೆಚ್ಚಿನ ಮೈಸೂರು ಮಲ್ಲಿಗೆ. ಜನರ ಸಿವಿಯ ಬಾಯಲ್ಲೂ ಮಲ್ಲಿಗೆ ಇಡ್ಲಿ ಹಾದೆ ಓ ಮೈಸೂರು ಮಲ್ಲಿಗೆ. ನೀ ಸಂಗೀತದಲ್ಲೂ ನಿನ್ನ ಹೆಸರು ಅಮರವಾದೆ, ನಿನ್ನ ನಂಬಿದವರಿಗೆ ಬದುಕು ಕೊಟ್ಟ ಆಸರೆವಾದೆ ಓ ನನ್ನ ಮೈಸೂರು ಮಲ್ಲಿಗೆ. ಆಗಿ ಜನಪ್ರಿಯ ಪಡೆದ ಮಲ್ಲಿಗೆ ಹೆಮ್ಮರವಾದೆ. ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಂತೆ ಗೆಳೆಯ ವೈಜಮಾಲಿಯವರು. ಎಲ್ರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಮೈಸೂರು ಮಲ್ಲಿಗೆ. ನೀನೊಂದು ಸುಂದರ ಕವಿತೆಯಂತೆ, ನೀನೊಂದು ಸುಂದರ ಕವಿತೆಯಂತೆ, ಕಾವ್ಯದ ಕವಲುಗಳಲ್ಲಿ ನೀ ಕಣ್ಣಾದಂತೆ, ಹೂಬನದ ತೋಟದಲ್ಲಿ ನೀ ಮೊದಲು, ಹೂಬನದ ತೋಟದಲ್ಲಿ ನೀ ಮೊದಲು. ನಿನ್ನ ವರ್ಣಿಸಲು ಕುಸುಮಗಳು ನಾಚುತ್ತವೆ, ನಿನ್ನ ವರ್ಣಿಸಲು ಕುಸುಮಗಳು ನಾಚುತ್ತವೆ. ರೂಪಕಗಳು ನಾಚಿ ಕಣ್ಮರೆಯಲ್ಲಿ ನಲಿಯುತ್ತವೆ, ರೂಪಕಗಳು ನಾಚಿ ಕಣ್ಮರೆಯಲ್ಲಿ ನಲಿಯುತ್ತವೆ. ಅಂತರಾಳದ ನಗುವೊಂದು ಕಿರುನಗೆ ಬೀರುತ್ತದೆ, ಅಂತರಾಳದ ನಗುವೊಂದು ಕಿರುನಗೆ ಬೀರುತ್ತದೆ. ಹೂಬನದ ತೋಟದಲ್ಲಿ ನೀ ಶ್ವೇತ ಸುಂದರಿ, ಹೂಬನದ ತೋಟದಲ್ಲಿ ನೀ ಶ್ವೇತ ಸುಂದರಿ. ಸುತ್ತೇಳು ಲೋಕ ಮೈಮರೆಸುವ ನೀ ಸಿರಿಗಂಧ ಸುಹಾಸಿನಿ, ಸುತ್ತೇಳು ಲೋಕ ಮೈಮರೆಸುವ ನೀ ಸಿರಿಗಂಧ ಸುಹಾಸಿನಿ. ನಲ್ಲ ನಲ್ಲೆಯ ಬಂಧ ಮತ್ತಷ್ಟು ಬಿಗುವ, ನಲ್ಲ ನಲ್ಲೆಯ ಬಂಧ ಮತ್ತಷ್ಟು ಬಿಗುವ. ರಸಿಕತೆಯ ರೂಪದರ್ಶಿ ನೀ ಮಾಯಾಂಗಿನಿ, ರಸಿಕತೆಯ ರೂಪದರ್ಶಿ ನೀ ಮಾಯಾಂಗಿನಿ. ಮುಡಿಯಲ್ಲಿ ನಗುವ ನೀ ಮನದರಸಿ, ಮುಡಿಯಲ್ಲಿ ನಗುವ ನೀ ಮನದರಸಿ. ನೀನೊಂದು ಶೃಂಗಾರ ಭರಿತ ವಧುವಿನಂತೆ, ನೀನೊಂದು ಶೃಂಗಾರ ಭರಿತ ನವ ವಧುವಿನಂತೆ. ನಾನೊಂದು ಮೌನ ಧ್ಯಾನದ ಕಳ್ಳ ಪ್ರೇಮಿಯಂತೆ, ನಾನೊಂದು ಮೌನ ಧ್ಯಾನದ ಕಳ್ಳ ಪ್ರೇಮಿಯಂತೆ. ಭಾವನೆಗೆ ಭಾಷೆಯ ಹಂಗಿಲ್ಲ, ಹಲವು ಕಡೆ ನೀನೇ ಭಾಷೆ. ಭಾವನೆಗೆ ಭಾಷೆಯ ಹಂಗಿಲ್ಲ, ಹಲವೆಡೆ ನೀನೇ ಭಾಷೆ. ಹಸಿರು ಪತ್ರೆ ಹಸಿರು ಒಡಲು, ಒಲವು ಸಿಹಿ ಮುತ್ತು. ಹಸಿರು ಪತ್ರೆ ಹಸಿರು ಒಡಲು, ಒಲವು ಸಿಹಿ ಮುತ್ತು. ಹೃದಯ ರಾಗದ ಭಾವಗೀತೆ ನಿನ್ನೆಸರು ಮಲ್ಲಿಗೆ, ಹೃದಯ ರಾಗದ ಭಾವಗೀತೆ ನಿನ್ನೆಸರು ಮೈಸೂರು ಮಲ್ಲಿಗೆ. ಧನ್ಯವಾದಗಳು. ಎಲ್ಲರಿಗೂ ಮಧ್ಯಾಹ್ನದ ನಮಸ್ಕಾರಗಳು. ನನ್ನವ್ವ ಸಾಂಸ್ಕೃತಿಕ ಕಲಾ ತಂಡದ ಅಧ್ಯಕ್ಷರು ಹಾಗೂ ಎಲ್ಲ ಕವಿ ಮನಸ್ಸುಗಳಿಗೂ ನನ್ನ ಮಧ್ಯಾಹ್ನದ ಶುಭ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ನಮ್ಮ ಮೈಸೂರು ದಸರಾ. ನಮ್ಮ ಮೈಸೂರು ದಸರಾ ಉತ್ಸವವು 10 ದಿನಗಳು ಹಬ್ಬದ ವೈಭವವು. ಮಹಿಷನ ಕೊಂದ ಚಾಮುಂಡಿಯ ವಿಜಯೋತ್ಸವವು ನವರಾತ್ರಿ ಹಬ್ಬದ ಆಚರಣೆಯ ಸಂಕೇತವು, ನವರಾತ್ರಿ ಹಬ್ಬದ ಆಚರಣೆಯ ಸಂಕೇತವು. ಅರಮನೆಯಲ್ಲಿ ನಡೆಯುವುದು ರಾಜರ ವೈಭವೋತ್ಸವ, ಪರಂಪರೆಯನ್ನು ನೆನಪಿಸುವ ದರ್ಬಾರು ಉತ್ಸವ. ಚಾಮುಂಡೇಶ್ವರಿ ದೇವಿಗೆ ನವರಾತ್ರಿ ಆರಾಧನೋತ್ಸವ. ಒಮ್ಮೆ ನೆನಪಿಸುವುದು ವಿಜಯನಗರ ಸಾಮ್ರಾಜ್ಯವ, ಒಮ್ಮೆ ನೆನಪಿಸುವುದು ವಿಜಯನಗರ ಸಾಮ್ರಾಜ್ಯವ. ನೋಡಲು ಸುಂದರ ನಮ್ಮ ಮೈಸೂರು ದಸರಾ, ಮೊದಲೇ ಮೈಸೂರು ಸಾಂಸ್ಕೃತಿಕ ನಗರ, ಮೊದಲೇ ಮೈಸೂರು ಸಾಂಸ್ಕೃತಿಕ ನಗರ. ಸಂಗೀತ ನೃತ್ಯ ಜಾನಪದ ಕಲೆಗಳ ಆಗರ, 10 ದಿನಗಳು ಕಾರ್ಯಕ್ರಮಗಳ ಸಡಗರ, 10 ದಿನಗಳು ಕಾರ್ಯಕ್ರಮಗಳ ಸಡಗರ. ರಾತ್ರಿಯಲ್ಲಿ ಚಂದ ಮೈಸೂರು ದೀಪಾಲಂಕಾರ,
ಬಣ್ಣ ಬಣ್ಣದ ಲಕ್ಷ ವಿದ್ಯುತ್ ದೀಪಗಳ ಶೃಂಗಾರ, ಬಣ್ಣ ಬಣ್ಣದ ಲಕ್ಷ ವಿದ್ಯುತ್ ದೀಪಗಳ ಶೃಂಗಾರ. ಚಾಮುಂಡಿ ಬೆಟ್ಟದ ಮೇಲಿಂದ ನೋಡಬೇಕು ಮೈಸೂರ, ಮಧುವಣಗಿತ್ತಿಯಂತೆ ಮಿಂಚುವ ಸುಂದರ ನಗರ, ಮಧುವಣಗಿತ್ತಿಯಂತೆ ಮಿಂಚುವ ಸುಂದರ ನಗರ. ಎಲ್ಲಿ ನೋಡಿದರೂ ಪ್ರವಾಸಿಗರದ್ದೇ ಕಾರುಬಾರು, ಎಲ್ಲ ವರ್ಗದ ಜನರನ್ನು ಆಕರ್ಷಿಸುವ ಮೈಸೂರು, ಎಲ್ಲ ವರ್ಗದ ಜನರನ್ನು ಆಕರ್ಷಿಸುವ ಮೈಸೂರು. ಅಂಗಡಿ ಫಲಹಾರ ದರ್ಶಿನಿ ವಸತಿ ಗೃಹಗಳಲ್ಲಿ ಜನರೋ ಜನರು, ವರ್ತಕರಿಗೆ ದಸರಾ ಹಬ್ಬದ ವ್ಯಾಪಾರ ಜೋರೋ ಜೋರು, ವರ್ತಕರಿಗೆ ದಸರಾ ಹಬ್ಬದ ವ್ಯಾಪಾರ ಜೋರೋ ಜೋರು. ಏನೆಂದು ಬಣ್ಣಿಸಲಿ ಮೈಸೂರು ದಸರಾ ವಿಶೇಷಗಳು, ಕ್ರೀಡಾ ಕುಸ್ತಿ ಸರ್ಕಸ್ಸು ಫಲಪುಷ್ಪ ವಸ್ತು ಪ್ರದರ್ಶನಗಳು, ಜಂಬೂ ಸವಾರಿ ಪಂಜಿನ ಕವಾಯಿತು ಆಹಾರ ಮೇಳಗಳು. ಮೈಸೂರು ದಸರಾ ನೋಡಲು ಸಾಲದೆರಡು ಕಣ್ಣುಗಳು, ಮೈಸೂರು ದಸರಾ ನೋಡಲು ಸಾಲದೆರಡು ಕಣ್ಣುಗಳು. ಅವಕಾಶಕ್ಕಾಗಿ ಧನ್ಯವಾದ. ಶಾಂತಕುಮಾರ್ ಅವರಿಗೆ ಧನ್ಯವಾದಗಳು. ಈಗ ನರಸಿಂಗರಾವ್ ಜೆ, ನಂತರ ಅಶ್ವಿನಿ ಟಿ, ನಂತರ ವಿಜಯಲಕ್ಷ್ಮಿ ಎಸ್. ನನ್ನ ಕವನದ ಶೀರ್ಷಿಕೆ ನಮ್ಮ ಮೈಸೂರು ನೆಲೆ, ನಮ್ಮ ಮೈಸೂರು ನೆಲೆ. ನೋಡುಬ ನೋಡುಬ ನಮ್ಮ ಮೈಸೂರ, ನೋಡುಬ ನೋಡುಬ ನಮ್ಮ ಮೈಸೂರ, ಸಾಹಿತ್ಯ ಪರಂಪರೆಯ ನಾಡು ನಮ್ಮ ಮೈಸೂರ ನೆಲೆಬೀಡು. ಕಾವೇರಿ ಕಬಿನಿ ನಡುವೆ, ಕಾವೇರಿ ಕಬಿನಿ ನಡುವೆ ನೆಲೆಸಿರುವ ನಮ್ಮ ಮೈಸೂರು ಹಸಿರು ಹಾಸಿ ಕರಿಯುತ್ತಿದೆ, ಹಸಿರು ಹಾಸಿ ಕರಿಯುತ್ತಿದೆ. ಸೌಂದರ್ಯ ರಸಿಕರಿಗೆ ಕವಿಗಳಿಗೆ ಪ್ರಕೃತಿಯ ತಾಣ ನಮ್ಮ ಮೈಸೂರು, ಪ್ರಕೃತಿಯ ತಾಣ ನಮ್ಮ ಮೈಸೂರು. ರಾಜ ಮಹಾರಾಜರ ಪರಂಪರೆಯ ಬೀಡು, ರಾಜ ಮಹಾರಾಜರ ಪರಂಪರೆಯ ಬೀಡು. ವಿಶ್ವವಿಖ್ಯಾತ ಅರಮನೆಯ ನಗರಿ ನಮ್ಮ ಮೈಸೂರು, ವಿಶ್ವವಿಖ್ಯಾತ ಅರಮನೆಯ ನಗರಿ ನಮ್ಮ ಮೈಸೂರು. ಜಂಬೂ ಸವಾರಿ, ಜಂಬೂ ಸವಾರಿ, ನವರಾತ್ರಿಯ ನವ ವಧುವಿನಂತೆ ಶೃಂಗಾರ. ಜಂಬೂ ಸವಾರಿ ನವರಾತ್ರಿಯ ನವ ವಧುವಿನಂತೆ ಶೃಂಗಾರ. ರಸ್ತೆ ರಸ್ತೆಯಲ್ಲಿ ಮಿನುಗುವ ದೀಪಾಲಂಕಾರದ ಸ್ವರ್ಗ ಲೋಕ ನೋಡುಬ ನಮ್ಮೋರ, ಸ್ವರ್ಗ ಲೋಕ ನೋಡುಬ ನಮ್ಮೋರ. ಪ್ರತಿಷ್ಠಿತ ರುಚಿಕರವಾದ ಪ್ರತಿಷ್ಠಿತ ರುಚಿಕರವಾದ ಮೈಸೂರು ವಿಳೆದೆಲೆ, ಮೈಸೂರು ಮಲ್ಲಿಗೆ, ಮೈಸೂರು ಪಾಕಿನ ಜನ್ಮಸ್ಥಳ, ಮೈಸೂರು ಪಾಕಿನ ಜನ್ಮಸ್ಥಳ. ರುಚಿ ಸವಿಯಲು ಬಾರ ನಮ್ಮ ಮೈಸೂರಿಗೆ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವ ಚಾಮುಂಡಿ ತಾಯಿಯ ಆಶೀರ್ವಾದ ಪಡೆಯಲು ಬಾರ. ಕಾರಂಜಿ ಕೆರೆ, ಕುಕ್ಕರಳ್ಳಿ ಕೆರೆ, ಝೂ, ರೈಲ್ವೆ ಮ್ಯೂಸಿಯಂ ನೋಡಲು ಬಾರ ಬಾರ ನಮ್ಮ ಮೈಸೂರಿಗೆ. ಬಂದರೆ ಮರೆಯಬೇಡ ದಯವಿಟ್ಟು, ಕಾಶನ್ ಇದು, ಬಂದರೆ ಮರೆಯಬೇಡ ದಯವಿಟ್ಟು. ತ್ಯಾಜ್ಯದಿಂದ ಹಾಳು ಮಾಡದಿರಿ ನಮ್ಮ ಮೈಸೂರ, ತ್ಯಾಜ್ಯದಿಂದ ಹಾಳು ಮಾಡದಿರಿ ನಮ್ಮ ಮೈಸೂರ. ಜಾತಿ ಮತಗಳಿಂದ ಕಿಡಿ ಹಚ್ಚಿ, ಜಾತಿ ಮತಗಳಿಂದ ಕಿಡಿ ಹಚ್ಚಿ, ಶಾಂತಿಯ ಕಲಕಬೇಡಿ ಕೆದಕಬೇಡಿ ಮೈಸೂರ. ವಸುದೇವ ಕುಟುಂಬಕಂ, ವಸುದೇವ ಕುಟುಂಬಕಂ ನಂತೆ ನಾವೆಲ್ಲರೂ, ವಸುದೇವ ಕುಟುಂಬಕಂ ನಂತೆ ನಾವೆಲ್ಲರೂ. ನೆಲೆಯಾಗಿದೆ ನಮ್ಮ ಊರು ಮೈಸೂರು, ನೆಲೆಯಾಗಿದೆ, ನೆಲೆಯಾಗಿದೆ ನಮ್ಮ ಊರು ಮೈಸೂರು. ಮನೆತನದ ಜೀವ ವೈವಿಧ್ಯತೆಯಲ್ಲಿ ಏಕತೆ ಸಾರುವ, ಮನೆತನದ ಈ ಜೀವ ವೈವಿಧ್ಯತೆಯಲ್ಲಿ ಏಕತೆ ಸಾರುವ ನಮ್ಮ ನಾಡು ಮೈಸೂರು. ನೋಡು ಬಾ ಸವಿಯಲು ಬಾ, ನೋಡಲು ಬಾ ಸವಿಯಲು ಬಾ. ಓದಿ ಕನ್ನಡ ಕಲಿಯಲು ಬಾರ, ಓದಿ ಕನ್ನಡ ಕಲಿಯಲು ಬಾರ. ವಿಶ್ವಾದ್ಯಂತ ಸಾರಲು ಬಾ ನಮ್ಮ ಮೈಸೂರ, ವಿಶ್ವಾದ್ಯಂತ ಸಾರಲು ಬಾ ನಮ್ಮ ಮೈಸೂರ. ನಮ್ಮ ಮೈಸೂರು ಹೆಮ್ಮೆಯ ಮೈಸೂರು, ನಮ್ಮ ಮೈಸೂರು ಹೆಮ್ಮೆಯ ಮೈಸೂರು. ಧನ್ಯವಾದಗಳು. ಕವನದ ಶೀರ್ಷಿಕೆ ಮೈಸೂರು ಪಾಕಿನ ಇತಿಹಾಸ. ವಿನೂತನವಾದೊಂದು ಸವಿ ತಿನಿಸಬೇಕೆಂದು ಕೃಷ್ಣರಾಜ ಒಡೆಯರು ಬಯಸಿರಲು, ಹೊಸದೇನನ್ನು ಮಾಡುವುದೆಂದು ಚಿಂತಿತರಾದರೂ ಅಡುಗೆಯವರು ಕಾಲ ಸರಿಯುತ್ತಿರಲು, ಕೂಡಲೇ ಸಕ್ಕರೆ ಪಾಕಕ್ಕೆ ಕಡಲೆ ಹಿಟ್ಟನ್ನು ಬೆರೆಸಿ ನಡುವೆ ಹಾಕಿ ಕಾಯಿಸಿದ ತುಪ್ಪ, ತಡ ಮಾಡದೆ ಅಟ್ಟಿದರು ಹೊಸತು ಸಿಹಿಯನ್ನು ಬಾಣಸಿಗ ಕಾಕಾಸುರ ಮಾದಪ್ಪ.
ರುಚಿಯನ್ನು ಸವಿದ ಮಹಾರಾಜರು ಮೆಚ್ಚುತ್ತಾ ಅರಮನೆಯಲ್ಲಿ ತಯಾರಾದ ಹೊಸ ಪಾಕವಿದು, ಮುಂದೆ ಮೈಸೂರಿನ ಹೆಗ್ಗುರುತಾಗಲೆನುತ್ತಾ ಹೆಸರಿಟ್ಟರದಕ್ಕೆ ಮೈಸೂರು ಪಾಕೆಂದು. ಮೃದು ಮಧುರವಾದ ಮೈಸೂರು ಪಾಕು ಪ್ರಸಿದ್ಧವಾಯಿತು ಪರಂಪರೆಯ ಭಾಗವಾಗಿ. ಇಂದಿಗೂ ತನ್ನ ಖ್ಯಾತಿಯನ್ನು ಉಳಿಸಿಕೊಂಡು ಮೆರೆಯುತ್ತಿದೆ ಮೈಸೂರಿನ ಅಸ್ಮಿತೆಯಾಗಿ. ಮಾದಪ್ಪನವರು ತೆರೆದರು ಮಾರುಕಟ್ಟೆಯ ಬಳಿ ಸಿಹಿ ಅಂಗಡಿ ಗುರು ಸ್ವೀಟ್ ಮಾರ್ಟು. ಈಗಲೂ ನಡೆಸುತ್ತಿರುವರು ಅವರ ವಂಶಜರು ಕಲಿತು ಮೈಸೂರು ಪಾಕು ತಯಾರಿಸುವ ಆರ್ಟು. ಶುಭ ಸಮಾರಂಭವಿರಲಿ ಅಶುಭವೇ ಆಗಲಿ ಎಲ್ಲ ಕಡೆಯೂ ಸಲ್ಲುವುದು ಮೈಸೂರು ಪಾಕು. ಹಸು ಕಂದನಿಗೂ ವಯೋವೃದ್ಧರಿಗೂ ಪ್ರಿಯವು, ಬಾಯಲ್ಲಿಟ್ಟೊಡನೆ ಕರಗುವ ಮೈಸೂರು ಪಾಕು. ಎಲ್ಲರಿಗೂ ಧನ್ಯವಾದಗಳು. ಥ್ಯಾಂಕ್ ಯು. ವಿಜಯಲಕ್ಷ್ಮೀರವರಿಗೆ ಧನ್ಯವಾದಗಳು. ಈಗ ಎನ್ ಶಾಂತಕುಮಾರಿ, ನಂತರ ನೀತಾ, ನಂತರ ಸೋನಾಕ್ಷಿ. ಶೀರ್ಷಿಕೆ ಚಾಮುಂಡೇಶ್ವರಿ. ನಮ್ಮ ಮೈಸೂರಿನಲ್ಲಿ ಪ್ರಸಿದ್ಧವಾಗಿರುವ ದೇವತೆ ಎಂದರೆ ಚಾಮುಂಡೇಶ್ವರಿ, ಎಲ್ಲರ ಮನೆಯ ದೇವತೆ. ದೇವಿಯ ದರ್ಶನಕ್ಕೆ ಬರುವೆನು ಎಂದು ಹೇಳಿಕೊಂಡರೆ ಅವರ ಇಷ್ಟಾರ್ಥ ನೆರವೇರುವುದು. ಯಾವ ಜಾತಿ, ಯಾವ ಮತ, ಯಾವ ಭೇದವಿಲ್ಲದೆ ಎಲ್ಲರೂ ಬಂದು ವಿದೇಶದಿಂದ ದರ್ಶನ ಮಾಡುವರು. ಮಹಿಷಾಸುರನೆಂಬ ರಾಕ್ಷಸನು ಜನರಿಗೆ ಹಿಂದೆ ತುಂಬ ಹಿಂಸೆ ಕೊಡುತ್ತಿದ್ದರು. ಆಗ ಜನರು ದೇವರಲ್ಲಿ ಮೊರೆ ಹೋಗುವರು, ನಮ್ಮನ್ನು ಕಾಪಾಡು, ರಕ್ಷಿಸು ಎಂದು. ಆಗ ದೇವತೆಗಳು ಪ್ರತ್ಯಕ್ಷವಾಗಿ ಜನರ ಕಷ್ಟಗಳನ್ನು ಅರಿತು ಎಲ್ಲ ದೇವತೆಗಳು ಸೇರಿ ಪಾರ್ವತಿಗೆ ಚಾಮುಂಡೇಶ್ವರಿಯಾಗಿ ಅವಳಿಗೆ ಎಲ್ಲ ದೇವತೆಗಳು ಒಂದೊಂದು ಕೈಯನ್ನು ಕೊಡುತ್ತಾರೆ. ಅವಳಿಗೆ 1000 ಕೈ ಆಗುತ್ತದೆ. ಇದರಿಂದ ಅವಳು ಆಯುಧ ಹಿಡಿದು ಯುದ್ಧ ಮಾಡಿ ರಾಕ್ಷಸರನ್ನು ಕೊಲ್ಲುತ್ತಾಳೆ. ಇದರಿಂದ ಜನರು ಉತ್ಸಾಹದಿಂದ ವಿಜಯೀ ಭವ ಎಂದು ವಿಜಯದಶಮಿಯನ್ನು ಆಚರಿಸುತ್ತಾರೆ. ಇದು ಚಾಮುಂಡೇಶ್ವರಿಯ ಮಹಿಮೆ. ಧನ್ಯವಾದಗಳ ಅವಕಾಶ. ಸುಮಾ ಪಂಚವಳ್ಳಿರವರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಕವನದ ಶೀರ್ಷಿಕೆ KRS. ನನ್ನ ಕವನದ ಶೀರ್ಷಿಕೆ KRS. ಮಾಂಡವಿ ಮಹರ್ಷಿಯ ತಪಸ್ಸಿನ ನಾಡು, ಕಣ್ವ ಮಹರ್ಷಿಯ ಪ್ರೀತಿಯ ನೆಲೆ ಬೀಡು. ಮಾಂಡವಿ ಮಹರ್ಷಿಯ ತಪಸ್ಸಿನ ನಾಡು, ಕಣ್ವ ಮಹರ್ಷಿಯ ಪ್ರೀತಿಯ ನೆಲೆ ಬೀಡು. ಸಕ್ಕರೆ ನಾಡಿನ ಹಚ್ಚ ಹಸಿರಿನ ತೋರಣ, ಅಕ್ಕರೆಯ ಬೀಡಿಗೆ ಪ್ರವಾಸಿಗರ ಸೆಳೆಯುವ ತಾಣ. ಸಕ್ಕರೆ ನಾಡಿನ ಹಚ್ಚ ಹಸಿರಿನ ತೋರಣ, ಸಕ್ಕರೆಯ ಬೀಡಿಗೆ ಪ್ರವಾಸಿಗರನ್ನು ಸೆಳೆಯುವ ತಾಣ. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಅಣೆಕಟ್ಟು ಕನ್ನಂಬಾಡಿ ಪ್ರದೇಶಕ್ಕೆ ಹಾಕಿದರು ಆಯಾಕಟ್ಟು. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಅಣೆಕಟ್ಟು ಕನ್ನಂಬಾಡಿ ಪ್ರದೇಶಕ್ಕೆ ಹಾಕಿದರು ಆಯಾಕಟ್ಟು. ಸರ್ ಎಂ ವಿ ಅವರ ಸುಂದರ ನಕ್ಷೆ ಮಂಡ್ಯ ಜಿಲ್ಲೆಯ ಜನತೆಗೆ ಆಯಿತು ಶ್ರೀರಕ್ಷೆ. ಸರ್ ಎಂ ವಿ ಅವರ ಸುಂದರ ನಕ್ಷೆ ಮಂಡ್ಯ ಜಿಲ್ಲೆಯ ಜನತೆಗೆ ಆಯಿತು ಶ್ರೀರಕ್ಷೆ. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕನಸಿನ ಕಾರಂಜಿ ನಮ್ಮ ನಾಲ್ವಡಿಯವರು ನಿಜವಾಗಲೂ ಅಪರಂಜಿ. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕನಸಿನ ಕಾರಂಜಿ ನಮ್ಮ ನಾಲ್ವಡಿಯವರು ಅಪ್ಪಟ ಅಪರಂಜಿ. ಕಣ್ಮನ ಸೆಳೆಯುವ ಬೃಂದಾವನ, ಪುಷ್ಪಕಾಶಿಯ ರಮಣೀಯ ಉದ್ಯಾನವನ. ಕಣ್ಮನ ಸೆಳೆಯುವ ಬೃಂದಾವನ, ಪುಷ್ಪಕಾಶಿಯ ರಮಣೀಯ ಉದ್ಯಾನವನ. ನಿತ್ಯ ಹಚ್ಚ ಹಸಿರಿನಿಂದ ಕಂಗೊಳಿಪ ನೆಲೆ, ಕೃಷ್ಣರಾಜ ಅಣೆಕಟ್ಟು ತಂದಿದೆ ನಮಗೆ ಬೆಲೆ. ನಿತ್ಯ ಹಚ್ಚ ಹಸಿರಿನಿಂದ ಕಂಗೊಳಿಪ ನೆಲೆ, ಕೃಷ್ಣರಾಜ ಅಣೆಕಟ್ಟು ತಂದಿದೆ ನಮಗೆ ಬೆಲೆ. ಹರಿಯುವ ನೀರಿಗೆ ತಡೆ ಹಾಕಿದರು 100 ಜನ, ಹರಿಯುವ ನೀರಿಗೆ ತಡೆ ಹಾಕಿದರು 100 ಜನ. ತಡೆಗೋಡೆಗೆ ಮೆರುಗು ತಂದರು 10,000 ಜನ. ತಡೆಗೋಡೆಗೆ ಮೆರುಗು ತಂದರು 10,000 ಜನ. ನಮ್ಮ ಕರುನಾಡ ಜನತೆಯ ನಿತ್ಯ ಜೀವನದಿ, ಕುಗ್ರಾಮಗಳಿಗೆ ಒಲಿದು ಬಂದ ಪಾವನದಿ. ನಮ್ಮ ಕರುನಾಡ ಜನತೆಯ ನಿತ್ಯ ಜೀವನದಿ, ಕುಗ್ರಾಮಗಳಿಗೆ ಒಲಿದು ಬಂದ ಪಾವನದಿ. ನಿತ್ಯ ಹರಿದು ಬರುತ್ತಿದೆ ಪ್ರವಾಸಿಗರ ದಂಡು, ನೀರಿನ ಸಂಗೀತ ನೃತ್ಯ ನೋಡಲು ಬರುವ ಜನ ಹಿಂಡು. ನಿತ್ಯ ಹರಿದು ಬರುತ್ತಿದೆ ಪ್ರವಾಸಿಗರ ದಂಡು, ನೀರಿನ ಸಂಗೀತ ನೃತ್ಯ ನೋಡಲು ಬರುವ ಜನ ಹಿಂಡು.
ಸದಾ ಕಪ್ಪು ಭತ್ತದಿಂದ ಕಂಗೊಳಿಪ ಮಂಡ್ಯ, ಕನ್ನಂಬಾಡಿಯನ್ನು ತಿರುಗಿ ನೋಡುತ್ತಿದೆ ಇಂಡಿಯಾ. ಸದಾ ಕಪ್ಪು ಭತ್ತದಿಂದ ಕಂಗೊಳಿಪ ಮಂಡ್ಯ, ಕನ್ನಂಬಾಡಿಯನ್ನು ತಿರುಗಿ ನೋಡುತ್ತಿದೆ ಇಂಡಿಯಾ. ಇದೇ ನನ್ನ ತವರೂರು, ಕಾವೇರಿ ತಾಯಿಯ ನೆಲೆಯೂರು. ಇದೇ ನನ್ನ ತವರೂರು, ಕಾವೇರಿ ತಾಯಿಯ ನೆಲೆಯೂರು. ನಾನು ಸುಮಾ ಪಂಚವಳಿ, ಮೂಲತಃ ಮಂಡ್ಯ. ಶೀರ್ಷಿಕೆ ಅಂಬಾರಿ ಆನೆ. ಸ್ವಲ್ಪ ಹಿಂದೆ ಎಷ್ಟೊಂದು ದೊಡ್ಡ ಗಾತ್ರದ ದೇಹವಿದು ಭೂಮಿಯ ಮೇಲೆ ಸೃಷ್ಟಿಯಾಯಿತು. 4 ಕಾಲಿನ ಕಂಬಗಳು ದಪ್ಪವು ಈ ಅಂಬಾರಿ ಹೊರಲು ಸಹಕಾರಿಯಾದವು. 2 ಸಣ್ಣದಾದ ಕಣ್ಣುಗಳು, ಚಿಕ್ಕ ಬಾಲ, 2 ಕೋರೆ ಅಲ್ಲಿನ ದಂತಗಳು ಬೇಕೆ, 2 ಅಗಲವಾದ ಕಿವಿಗಳಿರುವುದೇಕೆ, ಗಾಳಿ ಬೀಸಿಕೊಳ್ಳಲು ಸಹಾಯವಾಗಲಿಕ್ಕೆ. ಉಸಿರಾಡಲು ಬೇಕು ಒಂದು ಮೂಗು, ನೆಲ ಮುಟ್ಟುವಂತೆ ತೂಗುತ್ತಿರಬೇಕಾ, ಆಹಾರವನ್ನು ತಿನ್ನಲು ಬೇಕು ಬಾಯಿ, ಸೊಂಡಿಲು ಇದಕ್ಕೆ ಅಡ್ಡ ಇರಬೇಕಾ. ಇದೆಂಥ ವಿಚಿತ್ರವಾದ ಪ್ರಾಣಿ ಇದು, ಇದೆಂಥ ಅಂಗಾಂಗಗಳ ಜೋಡಣೆ ಇದು, ಸೃಷ್ಟಿಯ ವೈಚಿತ್ರ್ಯವನ್ನು ಹೇಳಲಾಗದು, ಈ ಸರಿಪಡಿಸಲು ಹೀಗೇನು ಮಾಡಲಾಗದು. ಹೀಗಿದ್ದರೂ ಮುಖವಾಯಿತು ಗಣಪನಿಗೆ, ಹೇಗಿದ್ದರೂ ವಾಹನವಾಯಿತು ಅಂಬಾರಿಗೆ. ಅವಕಾಶಕ್ಕಾಗಿ ಧನ್ಯವಾದಗಳು. ರೇಷ್ಮೆ ಸಿಲ್ಕ್ ಬಗ್ಗೆ ಹೇಳ್ತಾ ಇದ್ದೀನಿ, ರೇಷ್ಮೆ ಸ್ಯಾರಿ ಬಗ್ಗೆ. ವಿಜಯನಗರ ಸ್ಥಾಪಿಸಿದ ಮೈಸೂರು ರೇಷ್ಮೆಗಿದೆ ಹಿರಿಮೆ, ವಿಜಯನಗರ ಸ್ಥಾಪಿಸಿದ ಮೈಸೂರು ರೇಷ್ಮೆಗಿದೆ ಹಿರಿಮೆ. ನಾಲ್ವಡಿ ಕೃಷ್ಣರಾಜರಿಂದ ಸ್ಥಾಪಿಸಿದ ರೇಷ್ಮೆಗಿದೆ ಬಹಳ ಬೇಡಿಕೆ. ಪಸರಿಸಿದೆ ವಿಶ್ವವ್ಯಾಪ್ತಿ ಇಂದು, ಎಲ್ಲ ಮಹಿಳೆಯರ ಅಚ್ಚುಮೆಚ್ಚಿನ ನಮ್ಮ ರೇಷ್ಮೆ ಸೀರೆ. ರಾಜಕಾರಣಿಗಳಿಂದ ಹಿಡಿದು ಬಡ ಜನರ ಬಾಳಿನ ರೇಷ್ಮೆ ಸೀರೆ ತಂದಿದೆ ಮೆರಗು ಎಲ್ಲರಿಗೂ. ಬಲು ದುಬಾರಿ ನಮ್ಮ ರೇಷ್ಮೆ ಸೀರೆ, ಬಲು ದುಬಾರಿ ನಮ್ಮ ರೇಷ್ಮೆ ಸೀರೆ, ಅದನ್ನ ಹೇಗೆ ನಾ ಸಂರಕ್ಷಿಸಲಿ ಮದುವೆ ಸಮಾರಂಭಗಳಲ್ಲಿ. ಬಲು ದುಬಾರಿ ನಮ್ಮ ರೇಷ್ಮೆ ಸೀರೆ, ಅದಕ್ಕೆ ಕೊಳ್ಳಲಿಲ್ಲ ನಾನು ರೇಷ್ಮೆ ಸೀರೆಯ, ಬರೀ ನೋಡುವೆ ಕಣ್ತುಂಬಿಕೊಂಡು. ಅವಕಾಶಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು. ಈ ಕಾರ್ಯಕ್ರಮವನ್ನು ನವೆಂಬರ್ 1ರಂದು ದೇಶದ ಆಂಧ್ರ ಒಂದು ಬಿಟ್ಟು ಉಳಿದೆಲ್ಲ ರಾಜ್ಯಗಳಲ್ಲಿ ರಾಜ್ಯೋತ್ಸವ ಮಾಡಬೇಕು, ಅದು ಯಾರು ಮಾಡ್ತಾ ಇಲ್ಲ. ಕರ್ನಾಟಕದೊಂದು ವಿಶೇಷ. ನವೆಂಬರ್ 1ರ ಕನ್ನಡಿಗರು ನಾವೆಲ್ಲರೂ ಅಂತ ಅಂದ್ಕೊಂಡಿದ್ರೆ ಮಹಾದೇವ್ ಅವರು ಇಲ್ಲ, ನಾವು ನಂಬರ್ 1 ಕನ್ನಡಿಗರು ಅಂತ ವರ್ಷದ ಪ್ರತಿ ತಿಂಗಳ 1ನೇ ತಾರೀಕಿನ ದಿವಸ ಕನ್ನಡಿಗರನ್ನ ಗುರುತಿಸ್ತಾ ಇದ್ದಾರೆ, ಗೌರವಿಸಿದ್ದಾರೆ. ಕನ್ನಡ ಮಾತೆಗೆ ಅವರೊಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾನು ವಯಸ್ಸಲ್ಲಿ ಹಿರಿಯರಾದರೂ ನಿಮಗೆ ಪ್ರೀತಿಪೂರ್ವಕವಾಗಿ ಆಶೀರ್ವಾದ ಮಾಡ್ತೀನಿ. ಅವರೇ ಕೇಳ್ದಾಗೆ ಒಳಿತಾಗಲಿ ಶುಭವಾಗಲಿ ಅಂತ ಬೇಂದ್ರೆಯವರ ಮಾತು, ಒಳಿತಕ್ಕೆ ಶುಭಮಕ್ಕೆ. ಇನ್ನು ಈ ಕಾರ್ಯಕ್ರಮದಲ್ಲಿ ನಾನು ಗಮನಿಸಿದಾಗೆ ಕಾವ್ಯಕ್ಕೆ ಒಂದು ವಿಷಯವನ್ನು ಕೊಡ್ತಾರೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು, ಅದನ್ನು ನೋಡಿದೆ. ಈ ವಿಷಯ ಬಗ್ಗೆ ಕವನ ಬರೆಯುವಷ್ಟು ವಿಷಯ ಎಲ್ಲಿ ಸಿಗುತ್ತೆ, ಎಲ್ಲವನ್ನು ಸೇರಿಸಿ ಬರೆಯಬಹುದಾ ಮೈಸೂರಲ್ಲಿ, ಒಂದೇ ವಿಚಾರದ ಕುರಿತು ಬರೆಯೋದು ಕಷ್ಟ ಅಂತ. ಅದಕ್ಕೆ ಮಹಾದೇವ್ ಅವರು ಮೈಸೂರು ಸಿಲ್ಕ್ ಬಗ್ಗೆನೇ ಒಂದಷ್ಟು ವಿವರವನ್ನು ಕೊಟ್ಟರು. ಇದೆಲ್ಲವನ್ನು ಬರೆಯಬಹುದು. ಈ ಕವಿಗೋಷ್ಠಿ ಅದಕ್ಕೆ ಸಾಕ್ಷರ ಒದಗಿಸಿದೆ. ಪ್ರತಿಯೊಬ್ಬರು ಒಂದೊಂದು ಅಂಶ ಹಿಡ್ಕೊಂಡು 1-2 ಕವನಗಳನ್ನು ಬಿಟ್ಟು ಅವರು ಸಮಗ್ರ ಮೈಸೂರಿನ ಇವರು ಕೊಟ್ಟ ವಿಷಯಗಳನ್ನೆಲ್ಲ ಸೇರಿಸಿ ಕವನ ಬರೆದವರು ಇದ್ದಾರೆ. ಆದರೆ ಪ್ರತಿಯೊಬ್ಬರು ಒಂದೊಂದು ವಿಚಾರದ ಕುರಿತು ಸಾಕಷ್ಟು ವಿವರಗಳನ್ನು ಕೊಡುವಂಥ ಕವನ ಕೊಟ್ಟಿದ್ದೀರಿ. ಮೈಸೂರು ಪಾಕು ತುಂಬ ಸಲ ಪುನರಾವರ್ತನೆ ಆಯ್ತಲ್ಲ, ಮೈಸೂರು ಮಲ್ಲಿಗೆ ಪುನರಾವರ್ತನೆ ಆಯ್ತಲ್ಲ ಅಂದರೆ ಬಳಸಿದ ಪದಗಳಷ್ಟೂ ಕೂಡ ಬದಲಾವಣೆ, ಭಾವಗಳು ಬದಲಾವಣೆ ಇದ್ವು. ಹಾಗಾಗಿ ಒಂದೊಂದು ಕವಿತೆಯು ಸ್ವತಂತ್ರವಾಗಿ ನಿಲ್ಲುವಂಥ ಕವಿತೆಗಳೇ. ಇಲ್ಲಿ ಎಲ್ಲ ಬಂತು. ಕವಳಿಗೆ ಬರಲಿಲ್ವಲ್ಲ ಊಟ ಆದಮೇಲೆ, ಮೈಸೂರು ಪಾಕ್ ಇಲ್ವಲ್ಲ ಅಂತ ಯಾರೋ ಅಂದ್ರಲ್ಲಿ. ಇಲ್ಲಿ ಬಂದ ಕೂಡಲೇ ಮಧ್ಯಾಹ್ನ ಊಟ ಆದಮೇಲೆ ಮೊದಲನೇ ಕವಿತೆಯನ್ನೇ ಮೈಸೂರು ಪಾಕು ನಮ್ಮ ಕವಿ ಮಿತ್ರರು ಕೊಟ್ಟರು. ಅವರಾದ ನಂತರ ನಾವೇನು ಕಮ್ಮಿ ಅಂತ ಇನ್ನೊಂದು 2-3 ಜನ ಮೈಸೂರು ಪಾಕನ್ನೇ ಕೊಟ್ಟರು. ಬಹುಶಃ ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿರುವ ಪ್ರಭಾಶಾಸ್ತ್ರಿ ಅವರು ಮೈಸೂರು ಪಾಕಿನ ಬಗ್ಗೆ ಕವನವನ್ನು ಬರೆದಿದ್ದಾರೆ. ಹಾಗೆ ಮೈಸೂರು ರೇಷ್ಮೆ ಬಗ್ಗೆ ಬರಲಿಲ್ವಲ್ಲ ಸ್ವಲ್ಪ ಅಂತ ಅನಿಸಿತ್ತು. ಬಂದ ಅಶ್ವಿನಿ ಅವರು ನಮ್ಮವ್ರ ಹೆಸರಲ್ಲ, ಅವರು ನೀಲಿ, ಹಸಿರು, ಕೆಂಪು, ಹಳದಿ ಅಂತ ಹೇಳುವಾಗ ಇವರು ನಮಗೆ ಈ ಗೆಳತಿ ಕೈ ಮೇಲೆ ತೋರಿಸಿ ಹೇಳಿದರು, ಅಲ್ಲಿ ನೀಲಿದಲ್ಲಿ ಕವಳಿಗೆ ತಂದಿದ್ದೇನೆ, ಮೈಸೂರು ವೀಳ್ಯದೆಲೆ ತಗೊಳ್ಳಿ ಅಂತ. ನಮಗಿವತ್ತು ಊಟವಾದ್ಮೇಲೆ ಕವಳಿಗೆ ತಂದ ವ್ಯಕ್ತಿ
ಬಾಲಕ ಅನ್ನೋದು ನನಗೆ ಬಹಳ ಸಂತೋಷ. ವೀಳ್ಯದೆಲೆ ಹಿಡಿದು ತಂದವನು ನಮ್ಮ ಹೆಸರು ನಿಶಾಂತ್ ಅಲ್ಲ, ಪುನೀತ್ ಅವನು. ನಿಶಾಂತ್ ಮೊದಲ ಬಾರಿಗೆ ಕವಿತೆ ಓದ್ತಾ ಇದ್ದೀನಿ ಅಂತ ಹೇಳಿದಾಗಿತ್ತು, ಹೌದಾ? ಇದೇ ಮೊದಲ ಬಾರಿಗೆ. ಸಾಹಿತ್ಯದ ಪಯಣ, ಯಾವುದೇ ಪಯಣವಾಗಲಿ, 1000 ಮೈಲಿಗಳ ಪಯಣವೂ ಕೂಡ ಆರಂಭವಾಗುವುದು ಮೊದಲ ಹೆಜ್ಜೆಯಿಂದಲೇ. ನಿನ್ನ ಸಾಹಿತ್ಯದ 1000 ಪಯಣ ಇವತ್ತು ಶುರುವಾಗಿದೆ. ಮೊದಲ ಹೆಜ್ಜೆ ಇಟ್ಟಿದ್ದೀಯ, ನಿನಗೆ ಒಳಿತಾಗಲಿ ಅಂತ ಶುಭವನ್ನು ಹಾರೈಸ್ತೀನಿ ನಾನು.